तस्मै श्री गुरुवे नमः। आरंभदलि नमिपे बागि शिरव हेरंबनी नोलिदु नीडम गवरव। आरंभदलि नमिपे बागि शिरव हेरंबनी नोलिदु नीडम गवरव। आरंभदलि नमिपे बागि शिरव डिंबिणिगे पति राम डंबाधिरंबरनु अंबदादित रघुनि अंबरने निल्ला। संभ्रमदि पूजिसिदरंद वारुति केळि अंबरले नीयल्ल नंबि नल्दलि धरिसि। आरंभदलि नमिपे बागि शिरव हेरंबनी नोलिदु नीडमगे वरव। आरंभदलि नमिपे बागि शिरव सोम सूर्य पराधि गोत गत्र गलिल्द आदि दैवने निन्न पूजि परदिंबा। श्री मनोगरनाद श्याम सुंदर स्वामी श्री मनोगरनाद श्याम सुंदर स्वामी नेम दिंद नेनेयुवंत पामर दिनानेंदु निन्ननु नंबिदे। आरंभदलि नमिते बागि शिरव हेरंबनी नोलिदु नीडमगे वरव। आरंभदलि नमिपे बागि शिरव आरंभदलि नमिपे बागि शिरव। थैंक यू अंजनाद्री अवरिगे धन्यवाद। ईग मुंदिन कार्यक्रम स्वागत भाषण उमा मैडम अवरिंद। गुड आफ्टरनून एवरीबडी। सो टुडेज प्रोग्राम इज डिफीट द डिफीट अंद्रे सोलन्नु सोलिसोण अंत अथवा डिसर्व बिफोर यू डिजायर आसे पडुव मुन्ना अर्हनागो। सो दिस इज द प्रोग्राम फॉर आवर स्किल डेवलपमेंट टुडे राइट। सो फॉर दिस प्रोग्राम आई वार्मली वेलकम मिस्टर वरहमूर्ति के कत्ति। He is a retired principal of Acharya Women's First Grade College, Gauribidnur. So regarding his achievements, there's a lot to be informed. But to be in brief, he has worked for 30 years in Acharya Women's First Grade College. And he has organized many personality development programs and he is well versed in pyramid meditation and he is a good follower of Swami Patriji. At present, he is the president of Karnataka Dhyana Pragati Parishad. So once again I welcome you sir on behalf of our principal YRCW committee and all the staff of KVT Polytechnic and also our dear students. And now I welcome K. Nagaratna Virupakshappa of Gauribidnur. And also I welcome heartily Mrs. Dakshayani Chandrasekhar on behalf of KVT Polytechnic staff, YRCW committee and all the students. At the same time, I extend my warm welcome to Mr. Virupaksha, manager from Pyramid Meditation Channel, Bengaluru. And Mr. Manoj, cameraman of Pyramid Meditation Channel. So I heartily welcome our honorable in-charge principal, Mr. H.K. Rajareddy sir, on behalf of our staff and the members, all the teaching staff,
and the students of KVT Polytechnic. And at the same time, I welcome all my staff members who are on the stage. And of course, I have to welcome and thank Mr. Girish sir, who is the president of YRCW committee and who is responsible for this program. And once again, I welcome all the staff members on the dais and also all my dear students for this function. Thank you one and all. ವರಹಮೂರ್ತಿ ಸರ್ ಅವರಲ್ಲಿ ನಾನು ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ದಯವಿಟ್ಟು ಕೇಳ್ಕೊತಾ ಇದ್ದೀನಿ ಸರ್, ದಯವಿಟ್ಟು ಶುರು ಮಾಡಿ. ಕೇಳಿಸ್ತಾ ಇದೆಯಾ? ಇಂಟ್ರೊಡ್ಯೂಸ್ ಮಾಡುವಾಗ ಒಂದು ಮಾತನ್ನು ಹೇಳಿದ್ರು, 30 ವರ್ಷಗಳ ಕಾಲ ಒಂದು ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ, ಅದರಲ್ಲಿಯೂ ಕೂಡ ಮಹಿಳೆಯರ ಕಾಲೇಜಿನಲ್ಲಿ, ಮಹಿಳಾ ಕಾಲೇಜಿನಲ್ಲಿ ತುಂಬ ತೃಪ್ತಿಯಾದ ಜೀವನವನ್ನು ಲೆಕ್ಚರರ್ ಆಗಿ ಮತ್ತು ಪ್ರಿನ್ಸಿಪಾಲನಾಗಿ ಒಬ್ಬ ಪ್ರೊಫೆಸರ್ ಆಗಿ ಈಗ ಒಬ್ಬ ವ್ಯಕ್ತಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದೇನೆ. ಯಾವುದೇ ಕ್ಷಣದಲ್ಲಿ ರಿಗ್ರೆಟ್ ಇಲ್ಲ ನನಗೆ, ಪಶ್ಚಾತ್ತಾಪ ಅನ್ನೋದೇ ಇಲ್ಲ. ಬಿಕಾಸ್ ಐ ಹ್ಯಾವ್ ಯೂಸ್ಡ್ ದಟ್ ಟೈಮ್ ಆಪರ್ಚುನಿಟಿ ವೆರಿ ವೆರಿ ಸಿಗ್ನಿಫಿಕೆಂಟ್ಲಿ ಆ್ಯಂಡ್ ಯೂಸ್ಫುಲಿ. ಸ್ಟೂಡೆಂಟ್ ಲೈಫ್ ಈಸ್ ಎ ಗೋಲ್ಡನ್ ಲೈಫ್ ಅಂತ ಕರಿತೀವಿ, ಯಾಕೆಂದರೆ ಅದಕ್ಕೆ ಅನೇಕ ಕಾರಣಗಳಿದೆ. ಗೋಲ್ಡನ್ ಲೈಫ್ ನೋಡಿ, ಈ ಲೈಫ್ನಲ್ಲಿಯೇ, ಈ ಸಂದರ್ಭದಲ್ಲಿಯೇ ಅನೇಕ ಅನೇಕ ವಿಚಾರಗಳು, ಅನೇಕ ಅನೇಕ ಸಂಪನ್ಮೂಲ ವ್ಯಕ್ತಿಗಳಿಂದ ನೀವು ತಿಳಿತಾ ಹೋಗ್ತೀರ. ನೋಡಿ, ಯಾರಿಗುಂಟು ಯಾರಿಗಿಲ್ಲ. ಸ್ಟೂಡೆಂಟ್ಸ್ಗಳ್ದಿರ ಬೇರೆಯವ್ರು ಸಿಗೋದಿಲ್ಲ ಇದು. ಪ್ರತಿ ಗುರುವಾರ, ಐ ಥಿಂಕ್ ಎವರಿ ಸ್ಯಾಟರ್ಡೇ, ಎಸ್ ಎವರಿ ಸ್ಯಾಟರ್ಡೇ ವೆರೈಟಿ ಆಫ್ ಪ್ರೋಗ್ರಾಮ್ ಫಾರ್ ಯುವರ್ ವೆಲ್ ಬೀ, ದಟ್ ಇಸ್ ಫಾರ್ ಯುವರ್ ಡೆವಲಪ್ಮೆಂಟ್. ಇದು ಕಾಲೇಜ್ನೋಸ್ಗೆ ಅಲ್ಲ, ಇದು ನಮಗೇನೋ ಒಳ್ಳೆ ಹೆಸರು ಬರಬೇಕು ಅಂತೇಳಿ ಮಾಸ್ಟರ್ಸ್ ಯಾರೂ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ನಿಮಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ, ನಿಮ್ಮ ಡೆವಲಪ್ಮೆಂಟ್ಗೋಸ್ಕರ ನನ್ನ ವೇದಿಕೆ ಯಾವಾಗಲೂ ಕೂಡ ಹೀಗೇ ಇರಬೇಕು. ನಾನು ಇಷ್ಟಪಡ್ತೀನಿ ಅದನ್ನು. ಒಂದೊಂದು ಪದ, ಒಂದೊಂದು ಅಕ್ಷರವೂ ಕೂಡ ಯೂಸ್ ಆಗಬೇಕು. ಕೇಳಿದ ಮೇಲೆ ಪ್ರಶ್ನೆ, ಅನುಮಾನ ಇರಬೇಕು, ಕೇಳಬೇಕು. ತದನಂತರ ಉತ್ತರ, ಮತ್ತೊಂದನ್ನು ಪಡಿಬೇಕು. ಒಂದು ಹೆಜ್ಜೆ ಮುಂದಕ್ಕೆ ಹಾಕಬೇಕು, ಅಂದರೆ ನಾನು ಪ್ರಗತಿಯ ಪಥದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಬೇಕು ಅಷ್ಟೇ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಆತ್ಮೀಯರೇ, ಫಸ್ಟ್ ಆಫ್ ಆಲ್ ಐ ಕಂಗ್ರಾಚುಲೇಟ್ ದ ಪ್ರಿನ್ಸಿಪಾಲ್ ಆರ್ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಆಫ್ ದಿಸ್ ಕಾಲೇಜ್ ಆಸ್ ವೆಲ್ ಆಸ್ ಆಲ್ ದ ಫ್ಯಾಕಲ್ಟಿ ಮೆಂಬರ್ಸ್ ಆಫ್ ದಿಸ್ ಕಾಲೇಜ್ ಆ್ಯಂಡ್ ಇನ್ ಪರ್ಟಿಕ್ಯುಲರ್ ದ ಆರ್ಗನೈಸರ್ ಆಫ್ ದಿಸ್ ಫಂಕ್ಷನ್, ಐ ಥಿಂಕ್ ಗಿರೀಶ್. ಇದೊಂದು ಸುಸಂದರ್ಭವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಆ ಸುಸಂದರ್ಭವನ್ನು ಸದ್ವಿನಿಯೋಗ ಮಾಡಿಕೊಳ್ಬೇಕು ನಾವು ನೀವು. ಈಗ ಅವ್ರ ಕೆಲಸ ಅಲ್ಲ ಇದು, ನಾವು ನೀವು ಸದ್ವಿನಿಯೋಗ ಮಾಡ್ಕೊಳ್ಬೇಕು. ನೋಡಿ, ಸಾಮಾನ್ಯವಾದ ಒಂದು ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ನಾನು ಕೇಳ್ತಕ್ಕಂಥದ್ದು, ನಾನು ಹಾಕಿಕೊಳ್ತಕ್ಕಂಥದ್ದು, ನಮಗೆ ಯಾರಿಗಾದರೂ ಕೂಡ ನಾನು ಡೆವಲಪ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಒಳ್ಳೆಯ ವ್ಯಕ್ತಿ ಅನ್ನಿಸ್ಕೊಳ್ಬೇಕು, ಒಳ್ಳೆಯ ಮನುಷ್ಯ ಅಂತ ಅನ್ನಿಸ್ಕೊಳ್ಬೇಕು ಅಂತ ಯಾರಿಗಾದರೂ ಒಂದು ಅನಿಸಿಕೆ ಇರುತ್ತಾ ಇಲ್ವಾ? ಬೇರೆ ರಾಗ ಬೇಡ, ಇರುತ್ತೆ ಅಷ್ಟೇ. ಇರುತ್ತೆ ಅನ್ನೋದಕ್ಕೆ ರಾಗ ಯಾತಿಕೆ? ನೋ ಸೈಡ್ ಟಾಕ್ಸ್, ಇರುತ್ತಷ್ಟೇ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಅನಿಸಿಕೆ ಇದೆ. ಬಟ್ ದ ನೆಕ್ಸ್ಟ್ ಕ್ವೆಶನ್ ಈಸ್ ಹೌ ಟು ಅಚೀವ್ ಆ ಟಾರ್ಗೆಟನ್ನು, ಆ ಗೋಲನ್ನು. ನಾನು ಏನು ಅಂದುಕೊಂಡಿದ್ದೇನೆ, ಆ ಅಂದುಕೊಂಡಿರೋದನ್ನು ನಾನು ಹೇಗೆ ಸಾಧನೆ ಮಾಡೋದು? ನಮ್ಮ ಪ್ರಶ್ನೆ ಇರಲೇಬೇಕದು, ಇಲ್ಲ ಅಂದರೆ ಪ್ರಯೋಜನ ಇಲ್ಲ. ಹಗಲ್ಗನಿಸಿದ್ದಂಗೆ ನಾನು ಚೆನ್ನಾಗಿರಬೇಕು, ಚೆನ್ನಾಗಿ ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ, ರೈಟ್? ನಾನು ಬರೀ ಚೆನ್ನಾಗಿರ್ಬೇಕು, ಚೆನ್ನಾಗಿ ಕೂತ್ಕೊಂಡ್ರೆ ಅಂದ್ಕೊಂಡ್ರೆ ಆಗೋದಿಲ್ಲ. ಅದು ಚೆನ್ನಾಗಿ ಇರಬೇಕು ಅಂದರೆ ನೆಕ್ಸ್ಟ್ ಏನು, ಪ್ರಯತ್ನ ಏನು, ಸಾಧನ ಏನು, ಮೀನ್ಸ್ ಏನು, ಯಾವ ದಾರಿಯಲ್ಲಿ ಹೋಗಬೇಕು, ಏನೆಲ್ಲ ಕಲಿಬೇಕು, ಏನೆಲ್ಲ ತಿಳ್ಕೊಳ್ಬೇಕು, ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಕಲಿಬೇಕಾದ್ರೆ ಒಂದು ಮಾತು ನೆನಪು ಬರುತ್ತೆ ನನಗೆ, ಸದಾ ನಾನು ನೆನಪಿಸ್ಕೊಳ್ತಾ ಇರ್ತೇನೆ. ಅವರು ಸ್ಟೂಡೆಂಟ್ಸ್ ಆಗಿರಲಿ, ಮೇಸ್ಟರ್ ಆಗಿರಲಿ, ನಾನಾಗಿರಲಿ, ಇಂಜಿನಿಯರ್ ಆಗಿರಲಿ, ಒಬ್ಬ ಪೊಲೀಸ್ ಆಫೀಸರ್ ಆಗಿರಲಿ, IAS ಆಫೀಸರ್ ಆಗಿರಲಿ, ಅಡ್ಮಿನಿಸ್ಟ್ರೇಟರ್ ಆಗಿರಲಿ, ಒಬ್ಬ ಸ್ಕ್ಯಾವೆಂಜರ್ ಕಸ ಗುಡಿಸ್ತಕ್ಕಂಥ ವ್ಯಕ್ತಿಯಾಗಿರಲಿ, ಟಾಪ್ ಟು ಬಾಟಮ್ ಯಾರಾದರೂ ಆಗಿರಲಿ, ಒಬ್ಬ ರಾಷ್ಟ್ರಕವಿ ತನ್ನ ಕವನದಲ್ಲಿ ಹೇಳಿರ್ತಕ್ಕಂಥ ಒಂದು ಮಾತು,
ಓದಿ ಶಿಕ್ಷಕನೇ ಆಗು, ಕಾದು ಕ್ಷತ್ರಿಯನೇ ಆಗು, ಸಮಾಜ ಸೇವಕನೇ ಆಗು, ಓದಿ ಶಿಕ್ಷಕನೇ ಆಗು, ಕಾದು ಕ್ಷತ್ರಿಯನೇ ಆಗು, ಸಮಾಜ ಸೇವಕನೇ ಆಗು, ರಾಜಕೀಯ ವ್ಯಕ್ತಿಯೇ ಆಗು, ಎಂಜಿನಿಯರೇ ಆಗು, ಯಾವ ಅಧಿಕಾರಿಯಾದರೂ ಆಗು, ಏನಾದರೂ ಆಗು, ಮೊದಲು ಮಾನವನಾಗು, ಏನಾದರೂ ಆಗು, ಮೊದಲು ನಿನ್ನ ಇಚ್ಛೆಯಂತಾಗು. ಈ ಎರಡು ಪದ ಇದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ನಿನ್ನ ಇಚ್ಛೆಯಂತಾಗು, ಎರಡನೇದು ಮಾನವನಾಗು. ಬಹುಶಃ ನಾವು ಯಾವಾಗಲೂ ಈ ರೀತಿ ಬುದ್ಧಿ ಕಲ್ತ್ಕೊಳ್ದಿರಾ, ಜ್ಞಾನ ತಗೊಳ್ದಿರಾ, ಸಿಲ್ಲಿ ಸಿಲ್ಲಿಯಾಗಿ ನಾನು ಹರಟೆ ಹೊಡ್ಕೊಂಡು ಚರ್ಚೆ ಮಾಡ್ದಿರಾ, ನಾನು ಹೀಗೆ ಇದ್ದರೆ ನಾನು ಮನುಷ್ಯ ಅಲ್ವೇ ಅಲ್ಲ, ನನ್ನ ಇಚ್ಛೆನೇ ಇಲ್ಲ, ನಾನೇನೋ ಒಂದು ದೊಡ್ಡ ವ್ಯಕ್ತಿ ಆಗಬೇಕು, ದೊಡ್ಡ ಆಫೀಸರ್ ಆಗಬೇಕು, ನಾಗರಿಕ ಉತ್ತಮ ನಾಗರಿಕ ಅನಿಸ್ಕೊಳ್ಬೇಕು, ಒಬ್ಬ ಉತ್ತಮ ವಿದ್ಯಾರ್ಥಿ ಅನಿಸ್ಕೊಳ್ಬೇಕು, ಒಬ್ಬ ಉತ್ತಮ ತಂದೆ ತಾಯಿಗಳಿಗೆ ಮಗಳಾಗಿ, ತಂದೆ ತಾಯಿಗಳಿಗೆ ಮಗನಾಗಿ ಅನಿಸ್ಕೋಬೇಕು. ಅದಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಮನುಷ್ಯನಿಗೂ ಪ್ರಾಣಿಗೂ ವ್ಯತ್ಯಾಸ ಇದೆ. ಪ್ರಾಣಿಗೆ ಯೋಚನೆ ಮಾಡ್ತಕ್ಕಂಥ, ಆದರೆ ಮನುಷ್ಯನಿಗೆ ಆ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಬೇಕು, ಯಾವುದು ಬೇಡ, ಯಾವ ದಾರಿಯಲ್ಲಿ ಹೋದರೆ ಚಂದ, ಯಾವ ದಾರಿಯಲ್ಲಿ ಹೋದರೆ ಚಂದವಿಲ್ಲ, ನೋಡಿ ಆ ಮನುಷ್ಯನಿಗೆ ಬುದ್ಧಿ ಇದೆ. ಆ ಬುದ್ಧಿಯನ್ನು ನಾನು ಉಪಯೋಗ ಮಾಡ್ಕೊಳ್ಬೇಕು, ಗುರುತಿಸ್ಕೊಳ್ಬೇಕು, ಹೆಚ್ಚಿಗೆ ಮಾಡ್ಕೊಳ್ಬೇಕು, ವೃದ್ಧಿಸ್ಕೊಳ್ಬೇಕು. ಆಗ ನನಗೆ ಒಂದು ಉತ್ತಮವಾದ ದಾರಿ ಸಿಗುತ್ತೆ, ಪ್ರಗತಿಯ ಪಥದಲ್ಲಿ ನಾನು ಹೋಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಹೇಳಿದ್ದು, ಒಬ್ಬ PM ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿರಲಿ, ಒಬ್ಬ ಸ್ಕ್ಯಾವೆಂಜರ್ ಆಗಿರಲಿ, ನೋಡಿ ವ್ಯಕ್ತಿತ್ವ ಅನ್ನೋದು ಇರಬೇಕಲ್ವಾ? ವ್ಯಕ್ತಿತ್ವನೇ ಇಲ್ಲ ಅಂತಂದರೆ, ಮನುಷ್ಯತ್ವನೇ ಇಲ್ಲ ಅಂತಂದರೆ, ಆ ಮನುಷ್ಯನನ್ನು ಕೇವಲ ರೂಪದಲ್ಲಿ ಮನುಷ್ಯ, ಗುಣದಲ್ಲಿ ಮನುಷ್ಯ ಅಲ್ಲ. ನಾವೆಲ್ಲ ರೆಡಿನಾ ಹಾಗೆ ಅನಿಸ್ಕೊಳ್ಳೋದಕ್ಕೆ, ಬಯಸ್ಕೊಳ್ಳೋದಕ್ಕೆ, ಕಾಮೆಂಟ್ ಮಾಡಿಸ್ಕೊಳ್ಳೋದಕ್ಕೆ, ಕ್ರಿಟಿಸೈಸ್ ಮಾಡಿಸ್ಕೊಳ್ಳೋದಕ್ಕೆ, ಅಥವಾ ಯಾವಾಗಲೂ ಕೂಡ ಇವನು ದಡ್ಡ, ಇವನು ದಡ್ಡಿ, ಅಥವಾ ಮತ್ತೊಂದು ಏನು ಪ್ರಯೋಜನ ಇಲ್ಲ, ಇಟ್ ಇಸ್ ನೋ ಯೂಸ್ ಎಟ್ ಆಲ್ ಅಂತ ಅನಿಸ್ಕೊಳ್ಳೋದಕ್ಕೆ ನಾವು ಆರ್ ವಿ ರೆಡಿ? ಒಂದು ದಿವಸ ಸರಿ, ಎರಡು ದಿವಸ ಸರಿ, ಮೂರನೇ ದಿವಸ ಇಲ್ಲ ಜಗಳ ಆಡ್ತೀವಿ, ಹೊಡಿತೀವಿ, ಇಲ್ಲ ಚಾಲೆಂಜಿಂಗ್ ಆಗಿ, ಎಸ್ ಇವರು ಯಾವಾಗಲೂ ಕೂಡ ನಾನು ದಡ್ಡ ದಡ್ಡ ಯೂಸ್ಲೆಸ್ ಯೂಸ್ಲೆಸ್ ಅಂತ ಇದೆ, ನಾನು ಯೂಸ್ಫುಲ್ ಆಗಲೇಬೇಕು, ಇಂಟೆಲಿಜೆಂಟ್ ಆಗಲೇ, ಈ ಛಲವನ್ನು ನಾನು ತಗೊಳ್ತೀನಿ, ತಗೊಳ್ಬೇಕು, ಅದು ಸರಿಯಾದ ವ್ಯಕ್ತಿತ್ವ. ಅದು ಮನುಷ್ಯತ್ವ ಇಲ್ಲದೆ ಇರುವಂತಹದ್ದು ಜೀವನ, ಅದು ಮನುಷ್ಯರ ಜೀವನವೇ ಅಲ್ಲ. ನಾವು ಚಿಕ್ಕ ವ್ಯಕ್ತಿಗಳು ಅಂತ ನೀವು ಅದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ನಮಗಿನ್ನ ವಯಸ್ಸು ಇಷ್ಟೇ ಸರ್, ಎಷ್ಟು ಸುಮಾರು ಒಂದು 15-16 ಈಗಿನ ಮಕ್ಕಳಿಗೆ 17 ಸರ್, ನಮ್ದೆಲ್ಲ ಆಫ್ಟರ್ ಆಲ್ 17 ಇಯರ್ಸ್. ನಮಗಿನ್ನ ಕಲಿಯೋದಕ್ಕೆ, ಬುದ್ಧಿ ಕಲ್ತ್ಕೊಳ್ಳೋದಕ್ಕೆ, ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಇನ್ನೂ ಸಾಕಷ್ಟು ವರ್ಷಗಳಿದೆ ಸರ್. ಇವಾಗಲೇ ಯಾತಕ್ಕೆ ಅದೆಲ್ಲ ಹಂಗೆ ಅಂದುಕೊಂಡ್ರೆ, ನಿಮ್ಮಂಥ ಫಸ್ಟ್ ಕ್ಲಾಸ್ ಫೂಲಿಶ್ ಫೆಲೋಸ್ ಇನ್ನೊಬ್ಬರಿಲ್ಲ ನೋಡಿ. ಫಸ್ಟ್ ಕ್ಲಾಸ್ ನಾನು ಹೇಳ್ತಾ ಇದ್ದೀನಿ, A1 ಫೂಲಿಶ್ ಫೆಲೋಸ್. ಹಾಗೆ ಅಂದ್ಕೊಳ್ಳೋಂಗಿಲ್ಲ, ಪ್ರತಿ ಕ್ಷಣದಲ್ಲಿ ನಾನು ಕಲಿಯೋ ಥರದ್ದು ಬೇಕಾದಷ್ಟಿದೆ, ಕಲಿಬೇಕು. ಆ ಕಲಿಯೋದು ಹೇಗೆ? ನೋಡಿ ಕಲಿಯೋದು, ಮಾಡಿ ಕಲಿಯೋದು, ಓದಿ ತಿಳಿಯೋದು. ನೋಡಿ ಎಷ್ಟಿದೆ ನೋಡಿ, ಬರೀ ಓದ್ತಾ ಓದ್ತಾ ತಿಳಿತೀನಿ ಆಗೋದಿಲ್ಲ ಅದು. ಅವರನ್ನು ನಾವು ಪುಸ್ತಕದ ಬದನೆಕಾಯಿ ಅಂತ ಕರಿತೀವಿ, ಬುಕ್ ವರ್ಮ್ ಅಂತ ಕರಿತೀವಿ. ಬೇರೆ ನಾಲೆಡ್ಜ್ ಇಲ್ಲ, ಕೇವಲ ಪುಸ್ತಕದಲ್ಲಿ ಏನು ಹೇಳಿದೆ ಅದನ್ನು ಮಗಪ್ ಮಾಡಿದ್ದಾನೆ, ವಾಮಿಟ್ ಮಾಡಿದ್ದಾನೆ, ದಟ್ಸ್ ಆಲ್ ನೋಡಿ. ಅದರ ಜೊತೆಗೇನಿರಬೇಕು? ಅನುಭವದ ಜ್ಞಾನ, ಮಾಡುವ, ಮಾಡಿ ತಿಳಿಬೇಕು. ಅದಕ್ಕೆ ನಮ್ಮಲ್ಲಿ ಒಂದು ಗಾದೆ ಇದೆ, ನಡೆಯೋನು ಎಡುತ್ತಾನೆ ಹೊರತು ಕೂತಿರೋನು ಅಲ್ಲ. ನಡೆ ನಡೆಯೋನು ಅಂದರೆ ಬರೀ ನಡೆಯೋದು ಅಂತಲ್ಲ, ನಾನು ಹೇಳ್ತಾ ಇರೋದು ನಡೆಯೋನು ಅಂದರೆ ಮುಂದೆ ಮುಂದೆ ಸಾಗಬೇಕು ಅಂತಕ್ಕಂಥವನು. ಮುಂದೆ ಮುಂದೆ ನಾನು ಬುದ್ಧಿಯನ್ನು ಬೆಳೆಸ್ಕೋಬೇಕು, ಇನ್ನಷ್ಟು ಚುರುಕು ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾನಲ್ಲ, ಅವನು ಎಡುವುದು ಸಹಜ, ಎಡಬೇಕು, ಎಡುತ್ತಾನೆ. ಆದರೆ ಸುಮ್ಮನೆ ಕೂತಿರೋನು ಏನು ಪ್ರಯೋಜನ ಇಲ್ಲ. ನಾನು ಅದಕ್ಕೆ ಹೇಳ್ತಾ ಇರೋದು, ಪ್ರಗತಿಯ ಪಥದಲ್ಲಿ ಮುಂದೆ ಮುಂದೆ ನಡೀಬೇಕು, ನಾನು ವೃದ್ಧಿಯಾಗಬೇಕು. ನಾಳೆ ಕಲಿಯೋದನ್ನು ಅಥವಾ 16 ವರ್ಷಗಳ ನಂತರ ಕಲಿಯೋ, ಇವತ್ತೇ ಸಾಧ್ಯವಾದರೆ, ಆಪರ್ಚುನಿಟಿ ಸಿಕ್ಕಿದ್ರೆ ಇವತ್ತೇ ನಾನು ಕಲಿಬೇಕು. ಸಾಮಾನ್ಯವಾಗಿ ಹೇಳ್ತೀವಿ, ನಮ್ಮ ಕಲೀಗ್ಸು ಕೂಡ ಫ್ರೆಂಡ್ಸ್ ಕೂಡ ಹೇಳ್ತಾ ಇರ್ತಾರೆ, ಈಗಿನ ಮಕ್ಕಳು ತುಂಬ ಚುರುಕು ಸರ್,
ಅಲ್ವಾ? ತುಂಬ ಚುರುಕು, ಬಾಯಲ್ಲಿ ಬೆಟ್ಟಿಟ್ರೆ ಕಚ್ಚೋದಿಕ್ಕೂ ಬರೋಲ್ಲ. ಎಸ್, ಕೈಯಲ್ಲಿ ತೋರಿಸಿದ್ದನ್ನ ಕಾಲಲ್ಲಿ ಮಾಡಾಕ್ತಾರೆ. ಸುಮ್ಮನೆ ಎಸ್ ಅಂತ ಪ್ರಾರಂಭದ ಮಾತನ್ನು ಹೇಳಿದ್ರೆ ಆ ಮಾತನ್ನು ಕಂಪ್ಲೀಟ್ ಮಾಡ್ತಾರೆ ವಿದ್ ಇನ್ ನೋ ಟೈಮ್. ಏನೋ ಹೇಳಲಿಕ್ಕೆ ಹೋದರೆ ನೀವು ಹೇಳಿದ್ದು ಗೊತ್ತಾಯಿತು ಸರ್, ನಾನು ಆ ಕೆಲಸ ಮುಗಿಸ್ಕೊಂಬರ್ತೀನಿ ಅಂಥೇಳಿ ಅಷ್ಟು ಫಾಸ್ಟಾಗಿ ಇದೆ. ಆ ಚುರುಕುತನ ಇದೆ. ಆದರೆ ಆ ಚುರುಕುತನ ಯಾವ ರೀತಿಯಲ್ಲಿ ಬಳಸಬೇಕು, ಯಾವ ಸಂದರ್ಭದಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ಬಳಸಬೇಕು, ಅದು ನಮಗೆ ಗೊತ್ತಿಲ್ಲ. ದಟ್ ಇಸ್ ಅ ಪಾಯಿಂಟ್. ಬೆಸ್ಟ್ ಎಕ್ಸಾಂಪಲ್ ನಾನು ಹೇಳ್ಬಿಡ್ತೀನಿ. ಕೈಯಲ್ಲಿ ಮೊಬೈಲ್ ಇದೆ. ಬಹುಶಃ ಅನೇಕರು ನಿಮ್ಮ ಟೀಚರ್ಸ್ ಸೇರಿಸ್ಕೊಂಡು, ಸ್ಟಾಫ್ ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೆ, ಎಲ್ಲರೂ ಕೂಡ ಅಪ್ಪ ಅಮ್ಮ ಹೇಳಿರ್ತಾರೆ ಮೊಬೈಲನ್ನು ಕಡಿಮೆ ಯೂಸ್ ಮಾಡು, ಮೊಬೈಲ್ ಜೊತೆಗೆ ಮುಳುಗಬೇಡ. ಗಂಗಾವತಿ ಪ್ರಾಣೇಶ್ ಅಂತವ್ರು ಹೇಳ್ತಾರೆ, ಮೊಬೈಲನ್ನು ತಲೆ ತಗ್ಗಿಸಿ ನೋಡ್ತಾ ಇದ್ದರೆ ತಲೆ ತಗ್ಗುವಂತೆ ಮಾಡುತ್ತೆ, ಅದೇ ತಲೆ ತಗ್ಗಿಸಿ ಒಂದು ಪುಸ್ತಕವನ್ನು ಓದಿದ್ರೆ ನಾಳೆ ದಿವಸ ತಲೆ ಎತ್ತುವಂತೆ ಮಾಡುತ್ತದೆ ಅಂತ ಹೇಳಿ. ಆದರೂ ಕೂಡ ನಾವು ಮೊಬೈಲನ್ನು ಬಿಟ್ಟಿದ್ದೀವ? ನೋ. ಹೌ ಟು ಯೂಸ್ ವಿ ಡೋಂಟ್ ನೋ. ಹೌ ಮಚ್ ವಿ ಮಸ್ಟ್ ಹ್ಯಾವ್ ಟು ಯೂಸ್ ವಿ ಡೋಂಟ್ ನೋ. ವೆನ್ ವಿ ಹ್ಯಾವ್ ಟು ಯೂಸ್ ವಿ ಡೋಂಟ್ ನೋ. ಯಾವುದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕಲ್ತಿಲ್ಲ. ನಾವು ಇಷ್ಟು ಹೇಳ್ತೀವ, ಹೇಳಿದ ಮೇಲೆ ಫಸಲು ದಾಟದ ಮೇಲೆ ಅವ್ರು ಏನೋ ಹೇಳಿದ್ರು, ನಾವು ಮೊಬೈಲ್ ಜೊತೆಗೆ ಆಟ ಆಡ್ಕೊಂಬೋಣ ಬನ್ನಿ ಅಂದ, ದಟ್ಸ್ ಆಲ್. ಸೊ ಹಾಗಾಗಿ ಎಲ್ಲದರಲ್ಲಿ ಒಂದು ಚುರುಕುತನ ಇರಬೇಕು. ನನ್ನ ಆಸೆ ಏನೋ ಇದೆ, ನನ್ನ ಗೋಲ್ ಇದೆ, ನನ್ನ ಟಾರ್ಗೆಟ್ ಇದೆ, ಒಂದು ಗುರಿ ಇದೆ. ಸೊ ಐ ವಾಂಟ್ ಟು ಬಿಕಮ್ ಎ ವೆರಿ ಗುಡ್ IAS ಆಫೀಸರ್, ಐ ವಾಂಟ್ ಟು ಬಿಕಮ್ ಎ ವೆರಿ ಗುಡ್ ಟೆಕ್ನಿಷಿಯನ್, ಐ ವಾಂಟ್ ಟು ಬಿಕಮ್ ಎ ವೆರಿ ಗುಡ್ ಕಂಪ್ಯೂಟರ್ ಸೈಂಟಿಸ್ಟ್, ಏನಾದರೂ ಅಂದ್ಕೊಳ್ಳಿ. ಒಬ್ಬೊಬ್ಬರಿಗೆ ಒಂದು ಆಸೆ ಇದೆ, ಗೋಲ್ ಇದೆ. ಆ ಗೋಲನ್ನು ಅಚೀವ್ ಮಾಡೋದು ಹೇಗೆ, ಆ ಸಾಧನೆ ಮಾಡ್ತಕ್ಕಂಥದ್ದು ಹೇಗೆ, ನಮಗೂ ನಿಮಗೂ ಸಾಮಾನ್ಯವಾಗಿ ಗೊತ್ತಿದೆ. ಸರ್, ಕ್ಲಾಸಿಗೆ ರೆಗ್ಯುಲರಾಗಿ ಬರಬೇಕು, ಕರೆಕ್ಟ್. ಕ್ಲಾಸ್ ರೂಮ್ನಲ್ಲಿ ಕೂತ್ಕೊಂಡು ಪಾಠ ಏನು ಮಾಡ್ತಾರೆ ವಿತ್ ಆಲ್ ಕಾನ್ಸಂಟ್ರೇಷನ್ ಅಬ್ಸರ್ವೇಷನ್ ಮಾಡಿ ಅರ್ಥ ಮಾಡಿಕೊಳ್ಬೇಕು. ಕಿಟಕಿ ಇದೆ ಗಾಳಿ ಬೆಳಕುಗೋಸ್ಕರ ಅಂತ ಮರೆತು ಆ ಕಡೆ ಈ ಕಡೆ ನೋಡ್ತಾ ಕೂತ್ಕೊಳ್ಳೋಕ್ಕದಿಲ್ಲ ಅನ್ನೋದು ಗೊತ್ತು. ನೋಡಿ, ಫ್ರೆಂಡ್ಸ್ ಇದ್ದಾರೆ ಕ್ಲಾಸ್ ರೂಮ್ನಲ್ಲಿ, ಅವರು ಎನಿಮೀಸ್ ಅಂತ ಅಂದ್ಕೊಳ್ಳೋದೇ ಇಲ್ಲ. ಕ್ಲಾಸ್ ರೂಮ್ನಲ್ಲಿ ಇದ್ದಾಗ ಅಥವಾ ಎಕ್ಸಾಮಿನೇಷನ್ ಹಾಲಲ್ಲಿ ಇದ್ದಾಗ, ನಾನು ನನ್ನ ಜೊತೆಗೆ, ಮೇಸ್ಟ್ರ್ ಏನು ಹೇಳ್ತಾ ಮೇಸ್ಟ್ರ್ ಜೊತೆಗೆ ಅಷ್ಟೇ, ಆ ಮೇಸ್ಟ್ರ್ ವಿಷಯ ಏನಿದೆ ಆ ವಿಷಯದ ಜೊತೆಗೆ ಅಂತ ಅಂದ್ಕೊಳ್ಳೋದೇ ಇಲ್ಲ. ಫ್ರೆಂಡೇ ಮುಖ್ಯ ಅಂತೇಳಿ ಫ್ರೆಂಡ್ ಜೊತೆಗೆ ಚಾಟಿಂಗ್. ಅದೇ ರೀತಿಯಲ್ಲಿಯೇ ಕಾಲೇಜಿಗೆ ರೆಗ್ಯುಲರಾಗಿ ಬರ್ದೇನೆ ಆಗಿಂದಾಗ್ಗೆ ಬರ್ತಕ್ಕಂಥದ್ದು. ನೋಡಿ, ಇದೆಲ್ಲ ಏನಾಗುತ್ತೆ ಹಾಗಾದರೆ, ಗುರಿ ಏನೋ ಚೆನ್ನಾಗಿದೆ, ಐ ವಾಂಟ್ ಟು ಬಿಕಮ್ ಎ ವೆರಿ ಗುಡ್ ಡಿಸಿಪ್ಲಿನ್ಡ್ ಆಫೀಸರ್, ಎನಿ ಆಫೀಸರ್ ಫಾರ್ ದಟ್ ಮ್ಯಾಟರ್, ಎ ಸೈಂಟಿಸ್ಟ್. ಬಟ್ ಅಚೀವ್ ಮಾಡಬೇಕಾದ್ರೆ ಇದು ಬೇಕಲ್ವಾ? ಇದು ಪ್ರಾರಂಭದ ಹೆಜ್ಜೆಗಳಿವು. ಸಿ, ಇವತ್ತು ಚೆನ್ನಾಗಿದ್ದರೆ ನಾಳೆ ಚೆನ್ನಾಗಿರುತ್ತೆ, ಇವತ್ತೇ ಚೆನ್ನಾಗಿಲ್ಲ ನಾಳೆ ಖಂಡಿತವಾಗಿ ಚೆನ್ನಾಗಿರೋದಿಲ್ಲ. ಬಟ್ ಹೋಪ್ ಫಾರ್ ದ ಬೆಸ್ಟ್, ಹೋಪ್ ಫಾರ್ ದ ಬೆಸ್ಟ್. ನಾಳೆ ನನ್ನ ಪಾಲಿಗೆ ತುಂಬ ಚೆನ್ನಾಗಿದೆ ಅನ್ನುವ ಒಂದು ಆಶಾವಾದತ್ವದಲ್ಲಿಯೇ ನಾನು ಬದುಕಬೇಕು. ಆ ಹೋಪ್ ಇಲ್ಲ ಅಂತಂದರೆ, ಆಪ್ಟಿಮಿಸ್ಟಿಕ್ ಲೈಫ್ ಇಲ್ಲ ಅಂತಂದರೆ, ನನಗೆ ಜೀವಂತ ಲೈಫೇ ಇಲ್ಲ. ಆ ಲೈಫ್ ಜೀವಂತವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೊಂದು ಸಣ್ಣ ಕಥೆ ಹೇಳ್ಬಿಡ್ತೇನೆ. ಹೋಪ್ ಇರಲೇಬೇಕು ಅನ್ನೋದು ಯಾಕೆ ಹೇಗೆ ಅನ್ನೋದಕ್ಕೆ, ಒಂದು ಒಮ್ಮೆ ಒಬ್ಬ ಪುಟ್ಟ ಹುಡುಗಿ ಒಂದು 4 ಕ್ಯಾಂಡಲ್ಸ್ ತೆಗೆದುಕೊಂಡು ಒಂದು ಕೊಠಡಿಯಲ್ಲಿ ಅದನ್ನು ಹಚ್ಚಿಡ್ತಾಳೆ, ಉರಿಯುವಂತೆ ಮಾಡ್ತಾಳೆ. 4 ಕ್ಯಾಂಡಲ್ಸ್, ಒಂದು ಪುಟ್ಟ ಹುಡುಗಿ ಒಂದು ರೂಮ್ನಲ್ಲಿ ಅದನ್ನು ಹಚ್ಚಿಡ್ತಾಳೆ. ಹಚ್ಚಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರೋಣ ಅಂಥೇಳಿ ಹೋಗ್ತಾಳೆ. ಆ 4 ಕ್ಯಾಂಡಲ್ಸ್ ಉರಿತಾ ಇದೆ. ಉರಿತಾ ಇದ್ದಾಗ ಆ 4 ಕ್ಯಾಂಡಲ್ಸ್ ತಮ್ಮೊಳಗೆ ತಾವು ಮಾತಾಡ್ಕೊಳ್ತಾ ಇದೆ. ಮತ್ತೆ ಲಾಜಿಕ್ ಬೇಡ, ನಿಮ್ಮ ಬುದ್ಧಿ ಕ್ಯಾಂಡಲ್ಸ್ ಮಾತಾಡುತ್ತಾ ಅಂತ ಪ್ರಶ್ನೆ ಮಾಡ್ಕೊಳ್ಬೇಡಿ. ಇಲ್ಲಿ ಕಥೆ ಮತ್ತು ಅದರ ಕೊನೆಯಲ್ಲಿ ಮಾರಾಲಿಟಿ ಈಸ್ ಇಂಪಾರ್ಟೆಂಟ್. ಸೊ ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ತಾ ಇದೆ.
ಮೊದಲನೇ ಕ್ಯಾಂಡಲ್ ಹೇಳ್ತಾ ಇದೆ, ನನ್ನ ಹೆಸರು ಲವ್. ನನ್ನ ಹೆಸರು ಲವ್. ಲವ್ ಅಂದ ತಕ್ಷಣ ಆ ಅಂತ ಬಾಯಿ ಬಿಡಬೇಡಿ. ಶುದ್ಧವಾದ, ಪವಿತ್ರವಾದ, ಪ್ರತಿಫಲ ಅಪೇಕ್ಷೆ ಇಲ್ಲದ ಒಂದು ಪ್ರೇಮ, ಪ್ರೇಮ ಎನ್ನುವ ಹೆಸರು. ಆದರೆ ಜಗತ್ತಿನಲ್ಲಿ ಇಂಥ ಒಂದು ಪವಿತ್ರವಾದ, ಶುದ್ಧವಾದ, ಪ್ರತಿಫಲ ಅಪೇಕ್ಷೆ ಇಲ್ಲದ ಪ್ರೇಮವನ್ನು ಕಾಣ್ತಾನೇ ಇಲ್ಲವೇ? ಮೋಸದ ಪ್ರೇಮ, ವಂಚನೆಯ ಪ್ರೇಮ ಅಥವಾ ತಾತ್ಕಾಲಿಕ ಪ್ರೇಮ ಇಂಥದ್ದೇ ಜಾಸ್ತಿ ಕಾಣ್ತೇವೆ. ಶುದ್ಧವಾದದ್ದು, ಸತ್ಯವಾದದ್ದು ಪ್ರೇಮ ಕಾಣಿಸ್ತಾನೇ ಇಲ್ಲವೇ ಅಂಥೇಳಿ ಆ ಒಂದು ಕ್ಯಾಂಡಲ್, ಪ್ರೇಮ ಎನ್ನುವ ಕ್ಯಾಂಡಲ್ ಹೇಳ್ತಾ ಹೇಳ್ತಾ ಹೇಳ್ತಾನೆ ಆ ಉರಿತಾ ಇದ್ದ ಕ್ಯಾಂಡಲ್ ಆರೋಗುತ್ತೆ. ಎರಡನೇ ಕ್ಯಾಂಡಲ್ ಸರದಿ, ಎರಡನೇ ಕ್ಯಾಂಡಲ್ ಮಾತಾಡೋಕ್ಕೆ ಶುರು ಮಾಡುತ್ತೆ. ನನ್ನ ಹೆಸರು ಫೇಯ್ತ್, ವಿಧೇಯತೆ. ನನ್ನ ಹೆಸರು ವಿಧೇಯತೆ. ಅದು ಮಾತಾಡ್ತಾ ಮತ್ತೆ ಅದನ್ನೇ ಆಪ್ಟಿಮಿಸ್ಟಿಕ್ ಆಗಿದೆ, ನಿರಾಶಾವಾದದಲ್ಲೇ ಮಾತಾಡುತ್ತೆ. ಜಗತ್ತಿನಲ್ಲಿ ಎಲ್ಲಿಯೂ ಕೂಡ, ಯಾರಲ್ಲಿಯೂ ಕೂಡ, ಎಸ್ಪೆಷಲಿ ಮನುಷ್ಯರಲ್ಲಿ ವಿಧೇಯತೆಯ ಲಕ್ಷಣವನ್ನು ಕಾಣ್ತಾನೇ ಇಲ್ಲ. ಬರೀ ಮೋಸ, ಬರೀ ವಂಚನೆ ಅಥವಾ ಅಹಂ, ಅಹಂಕಾರ ಇತ್ಯಾದಿಗಳು. ಸೊ ಹೀಗಾಗಿ ಅದು ಹೇಳ್ಕೊಳ್ತಾ ಹೇಳ್ಕೊಳ್ತಾ ವರಿ ಮಾಡ್ತಾ ಆ ಎರಡನೇ ಕ್ಯಾಂಡಲ್ ಕೂಡ ಆರೋಗುತ್ತೆ. ಇನ್ನು ಮೂರನೇ ಕ್ಯಾಂಡಲ್, ನನ್ನ ಹೆಸರು ಪೀಸ್, PEACE, ಶಾಂತಿ, ಶಾಂತತ್ವ. ಅಂದರೆ ಪ್ರಾರಂಭದಲ್ಲಿ ನಾವು ಬಂದಾಗ ಇಲ್ಲಿ ಹೇಗಿತ್ತು, ಇವಾಗ ಹೇಗಿದೆ ನೋಡಿ. ಪ್ರಾರಂಭದಲ್ಲಿ ನಾವು ಬಂದಾಗ ನಾನು ಕ್ಲಾಸ್ರೂಮ್ನಲ್ಲಿ ಬಂದ, ಸಂತೆ ಮೈದಾನದಲ್ಲಿ ಬಂದ ಅಂತ ಗೊತ್ತಾಗ್ತಾ ಇತ್ತು. ಸೊ ದಟ್ ಈಸ್ ಶಾಂತಿ ಕಾಣಿಸ್ತಾ ಇಲ್ಲ. ಆ ಶಾಂತತ್ವ, ಮನಸ್ಸಿನಲ್ಲಿ ಶಾಂತಿ ಅಥವಾ ಜೀವನದಲ್ಲಿ ಶಾಂತಿ, ಒಂದು ನೆಮ್ಮದಿ ಕಾಣಿಸ್ತಾನೇ ಇಲ್ಲ ಎಲ್ಲರೂ ಕೂಡ. ಎಲ್ಲರಲ್ಲಿಯೂ ಕೂಡ ಕೋಪ ಇದೆ, ತಾಪ ಇದೆ, ಟೆನ್ಷನ್ ಇದೆ. ಒಬ್ಬರ ಮೇಲೆ ಒಬ್ಬರು ದ್ವೇಷ ಇದೆ, ಅಸೂಯೆ ಇದೆ, ಜಗಳ ಇದೆ, ಕದನ ಇದೆ, ಗೊಂದಲ ಇದೆ ನೋಡಿ. ಆ ನೆಮ್ಮದಿ ಅನ್ನೋದು ಇಲ್ಲವೇ ಇಲ್ಲ. ಹೀಗೆ ವರಿ ಮಾಡ್ತಾ ಮಾಡ್ತಾ ಮೂರನೇ ಕ್ಯಾಂಡಲ್ ಕೂಡ ಆರೋಯಿತು. ಅಷ್ಟೊತ್ತಿಗೆ ಸರಿಯಾಗಿ ಆ ನಾಲ್ಕೂ ಕ್ಯಾಂಡಲ್ಸನ್ನು ಹಚ್ಚಿಟ್ಟ ಹುಡುಗಿ, ಪುಟ್ಟ ಹುಡುಗಿ ಆ ರೂಮ್ ಒಳಗಡೆ ಬಂದಳು. ಬಂದು ನೋಡ್ತಾಳೆ, ಒಂದು ಕ್ಯಾಂಡಲ್ ಮಾತ್ರ ಉರಿತಾ ಇದೆ, ಆದರೆ ಮೂರು ಕ್ಯಾಂಡಲ್ ಆರೋಗಿದೆ. ಅಳ್ತಾ ಕೂತ್ಕೊಳ್ತಾರೆ, ಅರೆ ರೇ, ನಾನು ನಾಲ್ಕು ಕ್ಯಾಂಡಲ್ ಹಚ್ಚಿಟ್ಟಿದ್ದೆ, ಆ ನಾಲ್ಕು ಕ್ಯಾಂಡಲ್ ಮೂರು ಕ್ಯಾಂಡಲ್ ಆರೋಗಿದೆಯಲ್ಲ, ಯಾಕೆ ಆರೋಯಿತು? ಅಳ್ತಾ ಕೂತ್ಕೊಳ್ತಾರೆ. ಅಳ್ತಾ ಇದ್ದಾಗ ನಾಲ್ಕನೇ ಕ್ಯಾಂಡಲ್ ಮಾತಾಡೋಕ್ಕೆ ಶುರು ಮಾಡುತ್ತೆ. ಅಳಬೇಡ, ಯಾಕೆ ಅಳ್ತೀಯ? ನಾನಿಲ್ವಾ? ನಾನಿದ್ದೇನೆ. ಅಳೋದು ಬೇಡ, ಸಮಾಧಾನ ಮಾಡ್ಕೋ, ಧೈರ್ಯ ತಗೋ. ನನ್ನ ಹೆಸರು ಏನು ಗೊತ್ತಾ? ಹೋಪ್, ಹೋಪ್. ಸೊ ಆಶಾವಾದತ್ವ, ಮುಂದೆ ನನ್ನ ದಾರಿ ಇದೆ. ಆ ರೀತಿಯಲ್ಲಿ ನಾನು ಹೇಳ್ತಾ ಇರೋದು, ನಾನು ಹೋಪ್ ಎನ್ನುವ ಕ್ಯಾಂಡಲ್ ನಾನಿದ್ದೇನೆ, ತಗೋ ಈ ಕ್ಯಾಂಡಲ್, ತಗೋ ಈ ಕ್ಯಾಂಡಲ್. ತಗೊಂಡು ಮೊದಲು ಮೂರು ಕ್ಯಾಂಡಲ್ಸ್ ಆರೋಗಿದೆಯಲ್ಲ, ಅದನ್ನು ಹಚ್ಚು, ನಿನಗೆ ವಿಧೇಯತೆ ಸಿಗುತ್ತೆ, ಶಾಂತಿ ಸಿಗುತ್ತೆ, ಮತ್ತು ಪ್ರೇಮವೂ ಕೂಡ ಸಿಗುತ್ತೆ. ಹೋಪ್ ಇಟ್ಕೋ, ಹೋಪ್ನಲ್ಲಿ ಇಟ್ಕೋ ಅಂತ ಹೇಳಿ. ನಮ್ಮಲ್ಲೇನಿರಬೇಕು? ಹೋಪ್ ಒಂದಿದ್ದರೆ ಎಲ್ಲ ಸದ್ಗುಣಗಳು ಕೂಡ ನನ್ನ ಜೊತೆಗೆ ಸಿಗ್ತಾ ಹೋಗುತ್ತೆ. ನಿರಾಶೆ ಆಗೋದು ಬೇಡ, ನಿರಾಶಾವಾದ ಬೇಡ, ಆಶಾವಾದದಲ್ಲಿ ಬದುಕೋಣ. ಮುಂದೆ ನನ್ನ ಕಾಲ ಇದೆ, ನನ್ನ ನಾಳೆಯೂ ಕೂಡ ನನ್ನ ಭವಿಷ್ಯ ತುಂಬ ಚೆನ್ನಾಗಿದೆ ನೋಡಿ. ಆ ರೀತಿಯಲ್ಲಿ ನಾವು ಜೀವನ ಮಾಡಬೇಕು. ಅದಕ್ಕಾಗಿ ನನಗೆ ಬೇಕಾಗಿರೋದು ನನ್ನ ವ್ಯಕ್ತಿತ್ವ ವಿಕಾಸವಾಗಬೇಕು. ನನ್ನ ವ್ಯಕ್ತಿತ್ವ ವಿಕಾಸವಾಗಬೇಕು. ಎಸ್, ಮೂಲಭೂತ ಪ್ರಶ್ನೆ, ವ್ಯಕ್ತಿತ್ವ. ಏನು ವ್ಯಕ್ತಿತ್ವ ಅಂದರೆ, ಸಾರಾಂಶ ರೂಪದಲ್ಲಿ ಹೇಳೋದಾದರೆ ನಾಲ್ಕು ಪ್ರಮುಖ ಅಂಶಗಳು ವ್ಯಕ್ತಿತ್ವವನ್ನು ಅಳತೆ ಮಾಡಿ ಹೇಳೋದು. ವ್ಯಕ್ತಿತ್ವ ವಿಕಾಸ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಿಕ್ಕೆ, ವ್ಯಕ್ತಿತ್ವ ವಿಕಾಸ ಆಗಬೇಕು ಅಂತಂದರೆ ನಾಲ್ಕು ಅಂಶಗಳು, ಇದನ್ನೇ ನಾಲ್ಕು ಪಿಲ್ಲರ್ಸ್ ಆಫ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಕರೆದಿದೆ. ಫೋರ್ ಪಿಲ್ಲರ್ಸ್ ಆಫ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್. ಸರಿಯಾಗಿ ಕೇಳಿಸ್ಕೊಳ್ಳಿ, ಇದು ಯಾವುದು ಕಷ್ಟವಾದದ್ದು ಏನೂ ಅಲ್ಲ. ಆದರೆ ಪ್ರಾಕ್ಟೀಸ್ ಮಾಡಲ್ಲ, ಗಮನ ಕೊಡಲ್ಲ, ಅದರ ಕಡೆ ಹೆಚ್ಚು ಗಂಭೀರ್ಯವಾಗಿ ಯೋಚನೆ ಮಾಡೋದಿಲ್ಲ. ನಾಲ್ಕು ಪಿಲ್ಲರ್ಸ್ ಆಫ್ ವ್ಯಕ್ತಿತ್ವ ವಿಕಾಸನ ಪದೇ ಪದೇ ಯಾವಾಗಲೂ ಕೂಡ ನಾವು ಹೇಳ್ಕೊಳ್ತಾನೆ ಇರ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸವಾಗಬೇಕು, ವಿಕಸನವಾಗಬೇಕು. ಒಂದು ಮೊಗ್ಗು ಹೂವು ಆದ ಹಾಗೆ, ಅರಳಿದ ಹಾಗೆ, ಅರಳಿ ಒಂದು ಸೌಂದರ್ಯವನ್ನು ಕೊಡೋ ಹಾಗೆ, ಅರಳಿ ಒಂದು ಸುವಾಸನೆಯನ್ನು ಕೊಡೋ ಹಾಗೆ, ಸೊ ಒಂದು ವ್ಯಕ್ತಿತ್ವವು ಕೂಡ ವಿಕಾಸವಾಗಬೇಕು. ನಂಬರ್ ಒನ್, ವ್ಯಕ್ತಿತ್ವ ವಿಕಾಸದ ಮೊದಲನೆಯ ಪಿಲ್ಲರ್, ಸರಿಯಾದ ಆಲೋಚನೆ. ನೋಡಿ, ರೈಟ್ ಥಿಂಕಿಂಗ್.
ನಾವು ಎಡವ್ತಾ ಇರೋದು, ಬೀಳ್ತಾ ಇರೋದು, ವಿಫಲವಾಗ್ತಾ ಇರೋದು ಎಲ್ಲದರಲ್ಲಿಯೂ ಕೂಡ ಮೊಟ್ಟ ಮೊದಲನೆಯ ಕಾರಣ ಅಂತಂದರೆ ಸರಿಯಾದ ಆಲೋಚನೆ ಇಲ್ಲ. ಇದ್ರೆ ನಕಾರಾತ್ಮಕವಾದ ಇರುತ್ತೆ, ಇಲ್ಲವಾದರೆ ಕೆಟ್ಟ ಆಲೋಚನೆ ಇರುತ್ತೆ, ಇಲ್ಲ ತುಂಬ ದೂರವಾದ ಭವಿಷ್ಯದ ಆಲೋಚನೆ ಇರುತ್ತೆ, ಇಲ್ಲ ತೀರ ಹಿಂದಿಂದು ಆಲೋಚನೆ ಇರುತ್ತೆ. ಈಗಿಂದು, ಇವಾಗಿಂದು, ವರ್ತಮಾನ ಇಲ್ವೇ ಇಲ್ಲ. ಸೊ ಸರಿಯಾದ ಆಲೋಚನೆ ಅಂತಂದರೆ ವರ್ತಮಾನ ಕಾಲದ ಈಗ ಸದ್ಯದ ಸಕಾರಾತ್ಮಕ ಆಲೋಚನೆ ನನಗೆ ಬೇಕು. ಸಾಧ್ಯ ಇದೆ, ತಿಳ್ಕೊಳ್ತೀನಿ, ಪಾಸ್ ಆಗ್ತೀನಿ, ಫಸ್ಟ್ ರ್ಯಾಂಕಲ್ಲೇ ಪಾಸ್ ಆಗ್ತೀನಿ. ನೋಡಿ, ಪಾಸ್ ಆಗ್ತೀನಿ ನೋಡೋಣ ಅಂತಲ್ಲ, ಪಾಸ್ ಆಗಬಹುದು ಅಂತಲ್ಲ, ಪಾಸ್ ಆಗ್ತೀನಿ, ಡೆಫಿನೆಟ್ನೆಸ್ ಇದೆ. ಇದು ಸಕಾರಾತ್ಮಕವಾದದ್ದು. ನಾನು ಚೆನ್ನಾಗಿ ಕೇಳಿಸ್ಕೋತೇನೆ, ಆಲಿಸ್ತೇನೆ, ಆ ಕಡೆ ಈ ಕಡೆ ಗಮನ ಕೊಡೋದಿಲ್ಲ. ಇವತ್ತಿನ ವಿಚಾರ ತುಂಬ ಚೆನ್ನಾಗಿ ಕೇಳಿಸ್ಕೊಳ್ತೇನೆ, ಆಮೇಲೆ ಮಂಥನ ಮಾಡ್ತೀನಿ, ಮನನ ಮಾಡ್ತೀನಿ. ಸರಿಯಾದ ಆಲೋಚನೆ. ಮೊದಲು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸವಾಗಬೇಕು ಅಂದರೆ ಅವನ ಆಲೋಚನೆ ಹೇಗಿದೆ, ದಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ದಿನ ಬೆಳಗಾದರೆ ನಾಲ್ಕು ತಲೆ ಹೇಗೆ ಒಡೆಯೋದು, ನಾಲ್ಕು ಮನೆ ದೋಚೋದು ಹೇಗೆ, ಅಥವಾ ನನ್ನನ್ನು ನಾನು ಕೋಪ ಶಪ ಮಾಡ್ಕೊಳ್ಳೋದು ಅಂದರೆ ಶಾಪ ಹಾಕ್ಕೊಳ್ಳೋದು ಹೇಗೆ, ಈ ಥರದ್ದಲ್ಲ. ಸೊ ನಾನು ಈ ಭೂಮಿಯ ಮೇಲೆ ಭಾರವಾಗಿ ಇದ್ದೇನಾ ಇಲ್ವಾ, ಅಥವಾ ಇತರರಿಗೆ ಸಹಾಯಕವಾಗಿ ನೆರವನ್ನು, ಸಹಾಯವನ್ನು, ಸೇವೆಯನ್ನು ಮಾಡ್ತಾ ಇದ್ದೀನಾ ಇಲ್ವಾ, ಆಗೋದಾದರೆ ಯಾವ ರೀತಿಯಲ್ಲಿ. ನೋಡಿ, ಈ ರೀತಿಯ ಆಲೋಚನೆ ಸರಿಯಾದ ಆಲೋಚನೆ. ನಾನು ಬೆಳಿಬೇಕು, ಇನ್ನೊಬ್ಬರನ್ನು ಕೂಡ ಬೆಳೆಸಬೇಕು. ಲಿವ್ ಆ್ಯಂಡ್ ಲೆಟ್ ಲಿವ್. ನಾನು ಬದುಕಬೇಕು, ಇನ್ನೊಬ್ಬರನ್ನು ಕೂಡ ಬದುಕಿಸಬೇಕು. ಇದು ಸರಿಯಾದ ಆಲೋಚನೆ. ನೋಡಿ, ಮತ್ತು ಆಲೋಚನೆ ಅಂದಾಗ ಇನ್ನೊಂದು ರೀತಿ ಬರುತ್ತೆ, ಲಿವ್ ಟು ಈಟ್ ಆರ್ ಈಟ್ ಟು ಲಿವ್. ಬದುಕೋದಕ್ಕಾಗಿ ತಿನ್ನೋದಾ, ತಿನ್ನೋದಕ್ಕಾಗಿ ಬದುಕೋದಾ? ನೋಡಿ, ಬದುಕೋದಕ್ಕಾಗಿ ತಿನ್ನೋದಾ, ತಿನ್ನೋದಕ್ಕಾಗಿ ಬದುಕೋದಾ? ಆಲೋಚನೆ ಅಂದರೆ ಅದು ಕೂಡ ಸ್ಪಷ್ಟತೆ ಇರಬೇಕು. ಎಸ್, ನಾನು ಬದುಕಬೇಕು, ಅದಕ್ಕೋಸ್ಕರ ಒಂದಷ್ಟು ಆಹಾರ ತಿನ್ನಬೇಕು, ಅಷ್ಟೇ, ಫಿನಿಶ್. ಜೀವ ಉಳಿಸ್ಕೋಬೇಕು, ಅದಕ್ಕೋಸ್ಕರ ತಿನ್ನಬೇಕು, ಅಷ್ಟೇ, ಫಿನಿಶ್. ಇರೋದೇ ಬದುಕೋದಕ್ಕಾಗಿ ಅಥವಾ ಬದುಕೋದೇ ತಿನ್ನೋದಕ್ಕಾಗಿ ಅಂತ ಇಟ್ಕೊಳ್ಳೋದಲ್ಲ. 24/7 ತಿನ್ನೋದು, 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 ಇದು ಸರಿಯಾದ ಆಲೋಚನೆ ಅಲ್ಲ. ಈ ರೀತಿಯಲ್ಲಿ ನಾವು ಸರಿಯಾದ ಆಲೋಚನೆ ಮಾಡ್ತಾ ಇದ್ರೆ ನನ್ನ ವ್ಯಕ್ತಿತ್ವ ಚೆನ್ನಾಗಿದೆ, ಇನ್ನೊಬ್ಬರಿಗೆ ಸಹಾಯಕವಾಗಿರ್ತೀನಿ, ನೆರವಾಗಿರ್ತೀನಿ, ಸೇವೆ ಮಾಡ್ಕೊಂಡಿರ್ತೀನಿ, ಕಲಿತಾ ಇರ್ತೀನಿ, ನಾನು ಉದ್ಧಾರ ಆಗ್ತೀನಿ, ಇನ್ನೊಬ್ಬರನ್ನು ಕೂಡ ಉದ್ಧಾರ ಮಾಡಿಸ್ತೀನಿ. ಇದು ಸರಿಯಾದ ಆಲೋಚನೆ. ಇನ್ನು ಎರಡನೇದು, ಸರಿಯಾದ ಭಾವನೆ, ರೈಟ್ ಆ್ಯಟಿಟ್ಯೂಡ್. ವ್ಯಕ್ತಿತ್ವ ವಿಕಸನದ ಎರಡನೆಯ ಪಿಲ್ಲರ್ ಸರಿಯಾದ ಭಾವನೆ, ಭಾವಿಸುವುದು. ಇವತ್ತು ಅನೌನ್ಸ್ ಮಾಡಿದ್ದಾರೆ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದಾರೆ ಇಂಥದ್ದೊಂದು ವಿಷಯದ ಬಗ್ಗೆ, ಏನದು, ಡಿಫೀಟಿಂಗ್ ದ ಡಿಫೀಟ್, ಸೋಲನ್ನು ಸೋಲಿಸೋಣ. ನೋಡಿ ಎಂಥದ್ದಿದೆ, ಸೋಲನ್ನು ಸೋಲಿಸೋಣ. ಇನ್ನೊಂದು, ಡಿಸರ್ವ್ ಬಿಫೋರ್ ಯು ಡಿಸೈರ್. ನೀವು ಆಸೆ ಪಡುವ ಮುನ್ನ ಅದಕ್ಕೆ ಶಕ್ತಿವಂತನಾಗು, ಅರ್ಹನಾಗು. ನೋಡಿ, ಭಾವಿಸು. ನೋಡಿ, ಇದು ಭಾವನೆ. ರೈಟ್ ಆ್ಯಟಿಟ್ಯೂಡ್ ಈಸ್ ಎ ಮಸ್ಟ್. ಕಾರ್ಯಕ್ರಮ ಅನೌನ್ಸ್ ಆಗಿದೆ, ಅನೌನ್ಸ್ ಕಾರ್ಯಕ್ರಮ ಶುರು ಆಗೋಕ್ಕೆ ಮುಂಚೆನೆ, ಬರೋಕ್ಕೆ ಮುಂಚೆನೆ ಆ ವಿಷಯ ಕೇಳಿದ ತಕ್ಷಣ, ಇದೇನು ಕಾರ್ಯಕ್ರಮ ಇದೆಯೋ, ಏನೋ, ಏನು ಮಾತಾಡ್ತಾರೋ, ಏನೋ, ಏನು ಯೂಸ್ಫುಲ್ ಆಗುತ್ತೋ, ಏನೋ, ಯಾರು ಕೇಳ್ತಾರೆ ಈ ಮಾತುಗಳೆಲ್ಲ. ನೋಡಿ, ಈ ಭಾವನೆ ಇದೆಯಲ್ಲ, ಇದು ಸರಿಯಾದ ಭಾವನೆ ಅಲ್ಲ. ಅದಕ್ಕೆ ಬದಲಾಗಿ, ಎಸ್, ಲಾಸ್ಟ್ ಥರ್ಸ್ಡೇ ಕೂಡ ಒಂದು ಕಾರ್ಯಕ್ರಮ ನಡೆದಿತ್ತು, ಈ ಥರ್ಸ್ಡೇ ಕೂಡ ಕಾರ್ಯಕ್ರಮ ನಡೀತಾ ಇದೆ, ಹೊಸದೊಂದು ಏನೋ ನಾನು ಕಲಿತಾ ಇದ್ದೇನೆ, ಹೊಸ ವ್ಯಕ್ತಿಯಿಂದ ಹೊಸದೊಂದು, ಒಂದು ಅಕ್ಷರ. ಸರ್ವಜ್ಞ ಕವಿ ಹೇಳಲ್ವೇ, ಒಂದಕ್ಷರಂ ಕಲಿಸಿದಾತಂ ಗುರು. ಒಂದಕ್ಷರ, ಹೊಸದಾಗಿ ಒಂದಕ್ಷರ ಕಲಿಸಿರ್ತಕ್ಕಂಥವನು ನಮ್ಮ ಗುರುವೇ. ಹಾಗಾಗಿ ಏನೋ ಒಂದು ಹೊಸದನ್ನು ನಾನು ಕಲಿತಾ ಇದ್ದೇನೆ, ಹೊಸದನ್ನು ನೋಡ್ತಾ ಇದ್ದೇನೆ, ಹೊಸದನ್ನು ತಿಳ್ಕೊಳ್ತಾ ಇದ್ದೇನೆ. ಇದಿದೆಯಲ್ಲ ಸರಿಯಾದ ಭಾವನೆ. ಅಲ್ಲಿ ತಪ್ಪು ಭಾವನೆಗಳು ಬರಬಾರ್ದು. ಮೂರನೇದಾಗಿ, ರೈಟ್ ಬಿಹೇವಿಯರ್, ಸರಿಯಾದ ನಡವಳಿಕೆ, ಸರಿಯಾದ ವರ್ತನೆ. ಸರಿಯಾದ ವರ್ತನೆ, ಸರಿಯಾದ ನಡವಳಿಕೆ. ವರ್ತನೆ ನಡವಳಿಕೆ ಅಂದಾಗ ನಮಗೆ ಗೊತ್ತಿದೆ, ಮನೆಯಲ್ಲಿ ಇರೋ ಹಾಗೆ ಕ್ಲಾಸ್ ರೂಮ್ನಲ್ಲಿ ಇರೋಕ್ಕಾಗಲ್ಲ, ಕ್ಲಾಸ್ ರೂಮ್ನಲ್ಲಿದ್ದ ಹಾಗೆ ಪ್ಲೇ ಗ್ರೌಂಡಲ್ಲಿ ಇರೋಕ್ಕಾಗಲ್ಲ, ಪ್ಲೇ ಗ್ರೌಂಡಲ್ಲಿದ್ದ ಹಾಗೆ ಮಾರ್ಕೆಟ್ನಲ್ಲಿ ಇರೋಕ್ಕಾಗಲ್ಲ, ನಮ್ಮ ತಂದೆ ತಾಯಿ ಜೊತೆಯಲ್ಲಿದ್ದ ಹಾಗೆ ಮೇಷ್ಟ್ರಗಳ ಜೊತೆಯಲ್ಲಿ ಇರೋಕ್ಕಾಗಲ್ಲ,
ಮೇಸ್ತ್ರಿಗಳ ಜೊತೆಗೆ ಅಥವಾ ತಂದೆ ತಾಯಿ ಜೊತೆಗಿದ್ದಾಗೆ ಫ್ರೆಂಡ್ ಜೊತೆಗಿದ್ದ ಇರೋಕ್ಕಾಗಲ್ಲ. ಡಿಫರೆಂಟ್ ಇದನ್ನ ರೈಟ್ ಆಟಿಟ್ಯೂಡ್, ಐ ಮೀನ್ ಬಿಹೇವಿಯರ್. ಯಾವ ಯಾವ ಸಮಯದಲ್ಲಿ, ಯಾವ ಸ್ಥಿತಿಯಲ್ಲಿ, ಯಾವ ಸ್ಥಳದಲ್ಲಿ, ಯಾವ ವ್ಯಕ್ತಿಯ ಜೊತೆಯಲ್ಲಿ ಹೇಗೆ ನಡ್ಕೊಳ್ಬೇಕೋ ಹಾಗೇನೇ ನಡ್ಕೊಳ್ಬೇಕು, ಅದು ರೈಟ್ ಬಿಹೇವಿಯರ್. ಸಿಂಪಲ್ ಎಕ್ಸಾಂಪಲ್, ನೀವೆಲ್ಲ ಆರಾಮ್ಸೆ ಕೂತಿದ್ದೀರ, ನಾನು ನಿಂತಿದ್ದೀನಿ. ಸೊ ನೀವೆಲ್ಲ ಕೂತಿದ್ದೀರ, ನಾನು ನಿಂತಿದ್ದೀನಿ. ಆರಾಮ್ಸೆ ಕೂತಿದ್ದೀರ, ನಾನು ನಿಂತಿದ್ದೀನಿ. ಅಕಸ್ಮಾತ್ ಯಾರಿಗಾದರೂ ಅನ್ಸಿದ್ರೆ, ಸೊ ಯಾರು ಹೇಳಿದ್ರು ರೈಟ್ ಆಟಿಟ್ಯೂಡ್ ಇರಬೇಕು. ಸೊ ಮೇಷ್ಟ್ರು ನಿಂತಿದ್ದಾರೆ, ನಾವು ಕೂಡ ನಿಂತ್ಕೋಬೇಕು ಸಭಾಂಗಣದಲ್ಲಿ, ಸಭೆಯಲ್ಲಿ, ಅದು ತಪ್ಪು. ದಿಸ್ ಈಸ್ ರೈಟ್. ನಾನು ನಿಂತಿರಲೇಬೇಕು, ನೀವು ಕೂತಿರಲೇಬೇಕು. ಓ ಮೇಷ್ಟ್ರು ನಿಂತಿದ್ದಾರೆ, ಸಂಪನ್ಮೂಲ ವ್ಯಕ್ತಿ ನಿಂತಿದ್ದಾರೆ, ಗೆಸ್ಟ್ ನಿಂತಿದ್ದಾರೆ, ನಾವು ಎಲ್ಲ ನಿಂತ್ಕೊಳ್ಳೋಣ, ಅದು ಸಂತೆ ಆಗ್ಬಿಡುತ್ತೆ. ಬೇರೆ ಟೈಮ್ನಲ್ಲಿ ಮೇಷ್ಟ್ರು ಬಂದಿದ್ದಾರೆ, ನಾನು ಎದ್ದು ನಿಲ್ಲಬೇಕು. ಕ್ಲಾಸ್ ರೂಮ್ನಲ್ಲಿ ಫಾಸ್ಟ್ ಸ್ಟಾರ್ಟಿಂಗಲ್ಲಿ ಅಥವಾ ಕಾರ್ಡರ್ನಲ್ಲೆಲ್ಲಾದರೂ ಇದ್ದರೆ ಮೇಷ್ಟ್ರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಅಂದರೆ ಕಂಡ ತಕ್ಷಣ ನಾನು ಹೇಳಲೇಬೇಕು. ದಟ್ ಈಸ್ ದ ಬಿಹೇವಿಯರ್, ರೈಟ್ ಬಿಹೇವಿಯರ್, ರೈಟ್ ಬಿಹೇವಿಯರ್. ಅಂಥ ರೈಟ್ ಬಿಹೇವಿಯರ್ ಇರ್ತಕ್ಕಂಥದ್ದು ವ್ಯಕ್ತಿತ್ವ ವಿಕಸನದ ಮತ್ತೊಂದು ಪಿಲ್ಲರ್. ಅದಿಲ್ವಾದ್ರೆ ಇಲ್ಲ. ಇನ್ನು ನಾಲ್ಕನೇದಾಗಿ ವೆರಿ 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 ಇಂಪಾರ್ಟೆಂಟ್, ರೈಟ್ ಸ್ಪೀಚ್, ಸ್ಪೀಕ್ ನೋಡಿ, ಸರಿಯಾದ ಮಾತು ನೋಡಿ. ಮಾತು ಮುತ್ತಾಗಿರಬೇಕೆ ಹೊರತು ಮಾತು ಮೃತ್ಯು ಆಗಿರಬಾರ್ದು ಅಂತ ಹೇಳ್ತಾರೆ. ರೈಟ್, ಮಾತು ಮುತ್ತಾಗಿರಬೇಕು, ಮಾತು ಮೃತ್ಯು ಆಗಿರಬಾರ್ದು. ಮಾತನಾಡಿದರೆ ವಚನ ಒಂದಿದೆಯಲ್ಲ, ಏನದು? ಮಾತು ಅದಾಯ್ತು, ವಚನನ ಹೇಳಿದ್ದು ಹೇಳಿ ಯಾರಾದರೂ ಕೇಳಿರ್ತೀರಾ? ನೀವೆಲ್ಲ ಕೇಳಿರ್ತೀರಾ, ಬೇಡದೇ ಇರೋದೆಲ್ಲ ಮಾತಾಡ್ತೀವಿ, ಇಂಥವನ್ನ ನೆನಪಿದ್ರೂ ಮಾತಾಡಲ್ಲ, ಅದೇ ಬಂದಿರೋದು ಪ್ರಾಬ್ಲಮ್. ಇದು ಮಾತಾಡಿದ್ರೆ ಯಾರೋ ಏನೋ ಅಂದ್ಕೊಂಬಿಡ್ತಾರೆ ಅಂತ, ಬೇರೆಯವ್ರು ಮಾತಾಡಿದ್ರೆ ಏನೂ ಅಂದ್ಕೊಳ್ಳೋದಿಲ್ಲ ಅಂತ, ಆ ಭಾವನೆ ನಮ್ದು. ಮಾತು ಮಾಣಿಕ್ಯದ ಸ್ಫಟಿಕದಂತಿರಬೇಕು ನೋಡಿ, ಮುತ್ತಿನ ಹಾರದಂತಿರಬೇಕು, ಸಲಾಕೆಯಂತಿರಬೇಕು. ಹೀಗೆ ಹೇಳ್ತಾ ಹೇಳ್ತಾ ಬಸವಣ್ಣನವರು ಕೊನೆಯಲ್ಲಿ ಹೇಳ್ತಾರೆ, ಲಿಂಗ ಮೆಚ್ಚಿ ಅಹುದಹುದು ಎನ್ನಬೇಕು. ಮೆಚ್ಕೋಬೇಕು ಅಂತ ಅರ್ಥ. ಮೆಚ್ಚದೇ ಇರತಕ್ಕಂಥ ಮಾತುಗಳು ನಮಗೆ ಬೇಕಿಲ್ಲ, ಅಸತ್ಯವಾದ ಮಾತುಗಳು ಬೇಕಿಲ್ಲ, ಇನ್ನೊಬ್ಬರಿಗೆ ನೋವನ್ನು ಉಂಟು ಮಾಡುವಂಥ ಮಾತುಗಳು ಬೇಕಿಲ್ಲ, ಇನ್ನೊಬ್ಬರಿಗೆ ವ್ಯಂಗ್ಯ ಸೂಚಿಸುವಂಥ ಮಾತುಗಳು ಬೇಕಿಲ್ಲ, ಇನ್ನೊಬ್ಬರಿಗೆ ನಗು ತರಿಸುವಂಥ, ಉತ್ಸಾಹವನ್ನು ಹುಟ್ಟಿಸುವಂಥ, ಉತ್ತೇಜನವನ್ನು ಕೊಡ್ತಕ್ಕಂಥ ಮಾತುಗಳಿದ್ದರೆ ಸರಿ. ಮಾತು ಇಲ್ಲದೆ ಮೌನ ಇದ್ದರೆ ಇನ್ನಷ್ಟು ಚಂದ. ಮೌನ ಬಂಗಾರ, ಮಾತು ಬೆಳ್ಳಿ ಅಂತ ಕರೀತಾರೆ, ಇನ್ನಷ್ಟು ಚಂದ. ಆದರೆ ಈಗ ಮಾತನಾಡ್ತಕ್ಕಂಥ ಅವಕಾಶ ಮಾತಾಡಲೇಬೇಕು. ಮಾತನಾಡುವ ಅವಕಾಶ ಇದೆ, ಮಾತಾಡಲೇಬೇಕು. ಅವಶ್ಯಕತೆ ಇಲ್ಲದೆ ಇದ್ದಾಗ ಸೈಲೆನ್ಸ್, ಸೈಲೆನ್ಸ್. ಹಾಗೆ ಮಾತು ಸರಿಯಾಗಿದ್ದರೆ, ಭಾವನೆ ಸರಿಯಾಗಿದ್ದರೆ, ಆಲೋಚನೆ ಸರಿಯಾಗಿದ್ದರೆ, ವರ್ತನೆ ಸರಿಯಾಗಿದ್ದರೆ, ಈ ನಾಲ್ಕು ಪಿಲ್ಲರ್ಸ್ ಇದೆಯಲ್ಲ, ಇದೆಲ್ಲವೂ ಕೂಡ ಸರಿಯಾಗಿದ್ದರೆ ಆ ಮನುಷ್ಯನ ಮನುಷ್ಯತ್ವ, ಆ ಮಾನವನ ವ್ಯಕ್ತಿತ್ವ ಚೆನ್ನಾಗಿದೆ ಅಂತ ಅರ್ಥ. ನೋಡಿ, ಇದನ್ನು ಬೆಳೆಸ್ಕೋಬೇಕಲ್ವಾ? ಒಟ್ಟಿಗೆ ಸಿಗೋಲ್ಲ. ಇಂಥ ಸಭೆಯಿಂದ, ಇಂಥ ಸಮಾರಂಭದಿಂದ, ಇಂಥ ಕಾರ್ಯಾಗಾರದಿಂದ, ಇಂತಿಂಥ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳಿಂದ ಆ ಮಾತುಗಳನ್ನು ಕೇಳಿಸ್ಕೊಂಡು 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 ನಾನು ಆ ಟ್ರ್ಯಾಕಲ್ಲಿ ಮುಂದುವರಿಬೇಕು. ಆ ಮುಂದುವರೆದಾಗ ನಾನೂ ಕೂಡ ಒಬ್ಬ ಎ ಪಿ ಜೆ ಅಬ್ದುಲ್ ಕಲಾಂ, ನಾನೂ ಕೂಡ ಒಬ್ಬ ಶಂಕರಾಚಾರ್ಯ, ನಾನೂ ಕೂಡ ಒಬ್ಬ ಗ್ರೇಟ್ ಸೋಲ್ಜರ್ ಆಗ್ಬೋದಲ್ವಾ? ಇವತ್ತು ಯಾಕೆ ನೆನಪಿಸ್ಕೊಳ್ತೀವ ಅವ್ರನ್ನೆಲ್ಲ? ನೋಡಿ, ನಮ್ಮ ತಾತನ ಹೆಸರು ಕೇಳೋದು ನಮ್ಗೆ ಗೊತ್ತಿರೋದಿಲ್ಲ, ನಮ್ಮ ಮುತ್ತಾತನ ಹೆಸರು ಗೊತ್ತಿರೋದಿಲ್ಲ, ಕೆಲವು ಸತಿ ನಮ್ಮ ಅಪ್ಪನ ಹೆಸರೇ ಮರ್ತು ಹೋಗಿರ್ತೀನಿ. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮರೆಯೋದಿಲ್ಲ, ಜವಾಹರಲಾಲ್ ನೆಹರು ಮರೆಯೋದಿಲ್ಲ, ತೀರಾ ತೀರಾ ಗಲಾಟೆ ಮಾಡೋರು ಮರೆಯೋದೇ ಇಲ್ಲ. ಒಂದು ಕ್ಲಾಸ್ ರೂಮ್ನಲ್ಲಿ ಒಬ್ಬ ಮಾನಿಟರ್ನ ಸಾಮಾನ್ಯವಾಗಿ ಯಾರು ಮಾಡೋದು, ಗಲಾಟೆ ಯಾರು ಮಾಡ್ತಾರೆ ಅವ್ರನ್ನೇ ಮಾನಿಟರ್ ಲೀಡರ್ ಅಂತ ಮಾಡೋದು. ಇದು ನೆನಪಿಟ್ಕೊಳ್ಳಿ. ಗುರುರಾಜ್ ಖರ್ಜಗಿ ಅಂತ ಇಂಟರ್ನ್ಯಾಷನಲ್ ಕೌನ್ಸಿಲರ್, ತುಂಬ ಗ್ರೇಟ್ ಮಾಸ್ಟರ್ ಒಬ್ಬರಿದ್ದಾರೆ, ರಿಟೈರ್ಡ್ ಪ್ರಿನ್ಸಿಪಾಲ್ ಆಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಕಾಲೇಜ್ ಟು ಕಾಲೇಜ್ ಟೀಚರ್ಸ್ಗೆ, ಸ್ಟೂಡೆಂಟ್ಸ್ಗೆ, ಮತ್ತೊಬ್ಬರಿಗೆ, ಎಲ್ಲರಿಗೂ ಕೂಡ ಆಪ್ತ ಸಮಾಲೋಚನೆ ನಡೆಸ್ತಕ್ಕಂಥ ಅವರು. ಅವ್ರು ಸಾಮಾನ್ಯವಾಗಿ ಒಂದು ಟೆಸ್ಟ್ ಮಾಡ್ತಾರೆ, ನಿಮಗೆ ನಿಜಕ್ಕೂ ಕೂಡ ಗೌರವ ಇದ್ದರೆ, ಪ್ರೀತಿ ಇದ್ದರೆ, ವಿಶ್ವಾಸ ಇದ್ದರೆ, ನೆನಪಿದ್ದರೆ, ನೀವು ಇದುವರೆಗೂ ಓದ್ಕೊಂಬಂದಿದ್ದೀರಲ್ವಾ,
ಫಸ್ಟ್ ಸ್ಟ್ಯಾಂಡರ್ಡಿಂದ ಕೆಲವು ನರ್ಸರಿಯಿಂದ ಓದಿರ್ತೀರಾ, ನರ್ಸರಿಯಿಂದ ಓದಿರ್ತೀರಾ ಅಥವಾ ಫಸ್ಟ್ ಸ್ಟ್ಯಾಂಡರ್ಡಿಂದ ಓದಿರ್ತೀರಾ, ಓದಿರ್ತಕ್ಕಂತಹ ಶಾಲೆಗಳಲ್ಲಿ ಶಾಲೆಯ ಹೆಸರು, ಆ ಶಾಲೆಯಲ್ಲಿ ನಿಮಗೆ ಟೀಚರ್ಸ್ ಯಾರ್ಯಾರು ಬೋಧನೆ ಮಾಡಿದಾರೆ ಆ ಟೀಚರ್ಸ್ ನೇಮ್ ಒಂದು ಪಟ್ಟಿ ಮಾಡಿ ನೋಡೋಣ ಒಂದು ಸೆಕೆಂಡ್. ಎಲ್ಲರನ್ನೂ ಕೂಡ ಕೂತ್ಕೊಳ್ತೀವಿ, ಎರಡು ಹೆಸರು ಜ್ಞಾಪಕ ಬರುತ್ತೆ, ನಾಲ್ಕು ಮರ್ತು ಹೋಗಿರುತ್ತೆ, ಅಥವಾ ಒಂದು ಹೆಸರು ಜ್ಞಾಪಕ ಬರುತ್ತೆ, ಹತ್ತು ಹೆಸರು ಮರ್ತು ಹೋಗಿರುತ್ತೆ. ಯಾಕೆ ಆ ಆ ಇಂಟ್ರೆಸ್ಟ್ ನಮ್ಮಲ್ಲಿಲ್ಲ, ಆ ಆಸಕ್ತಿ ಇಲ್ಲ, ಆ ಇಷ್ಟ ಇಲ್ಲ. ನಾನು ಹೀಗೇ ಆಗಬೇಕು ಅನ್ನೋದಿದೆಯಲ್ಲ, ನನ್ನ ಗುರಿಯ ಬಗ್ಗೆ ನನಗೆ ಆಸಕ್ತಿನೇ ಇಲ್ಲ. ಯಾರೋ ಹೇಳಿದ್ರು ನೀನು ಐ ಎ ಎಸ್ ಆಫೀಸರ್ ಬಂದ್ಬಿಟ್ಟಿದ್ದೀವಿ ಅಷ್ಟೇ, ಯಾರೋ ಹೇಳಿದ್ರು ನೀವು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಬಂದ್ಬಿಟ್ಟಿದ್ದೀವಿ ಅಷ್ಟೇ. ಬಟ್ ಎಲ್ಲದಕ್ಕೂ ಕೂಡ ಬೇಸ್ ಆಗಿ ನಿಲ್ತಕ್ಕಂಥದ್ದು ನೀವು ಮೆಕ್ಯಾನಿಕ್ ಆಗ್ತಿರೋ, ಒಬ್ಬ ಅಧಿಕಾರಿ ಆಗ್ತಿರೋ, ಒಬ್ಬ ಮ್ಯಾನೇಜರ್ ಆಗ್ತಿರೋ, ಒಬ್ಬ ಸರ್ವಿಸ್ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಆಗಿ, ನಾನು ಅದನ್ನೇ ಹೇಳಿದ್ದು, ಏನಾದರೂ ಆಗು ಮೊದಲು ನಿನ್ನ ಇಚ್ಛೆ ಎಂತಾಗು, ಏನಾದರೂ ಆಗು ಮೊದಲು ಮಾನವನಾಗು. ಸರಿ, ಇದೆಲ್ಲ ಸರಿ ಸರ್, ಇಷ್ಟೆಲ್ಲ ಸರಿ, ನಾವು ಇದನ್ನು ಕಲ್ತ್ಕೊಂಡಿದ್ದೀವಿ, ತಿಳ್ಕೊಂಡಿದ್ದೀವಿ, ಕರೆಕ್ಟ್. ಬಟ್ ಎಲ್ಲಿ ಸಿಗುತ್ತೆ ಇದು, ಎಲ್ಲಿ ಸಿಗುತ್ತೆ, ಎಲ್ಲಿ ದೊರೆಯುತ್ತೆ? ಹಾಗಾದರೆ ಹೊರಗಡೆ ಎಲ್ಲಾದರೂ ದೊರೆಯುತ್ತಾ? ಮೇಸ್ಟ್ರಗಳ ಹತ್ರ ಹೇಳ್ಬೋದಷ್ಟೇ, ನನ್ನಂಥವರು ಇಂಥವರು ಹೇಳ್ಬೋದಷ್ಟೇ ಥಿಯರಿ, ಬಟ್ ಎಲ್ಲಿ ತಗೊಳ್ಳೋದೆಲ್ಲಿ, ತಗೊಳ್ಳೋದೆಲ್ಲಿ? ಹೊರಗಡೆ ಎಲ್ಲೂ ಸಿಗುವಂಥದ್ದಲ್ಲ, ನನ್ನ ಒಳಗಡೆ ನನಗೆ ಸಿಗುವಂತಹದ್ದು, ನನ್ನ ಹತ್ತಿರವೇ ಇರುವಂತಹದ್ದು. ಒಬ್ಬರು ಒಬ್ಬ ಕವಿ ಹೇಳ್ತಾರೆ, ಎಲ್ಲಿ ಹುಡುಕುವೆ ನೀನು ಓ ನನ್ನ ಕಿಂಕರನೆ, ಎಲ್ಲಿ ಹುಡುಕುವೆ ನೀನು ಓ ನನ್ನ ಕಿಂಕರನೆ, ಎಲ್ಲಿ ಹುಡುಕಬೇಡ, ಎಲ್ಲಿ ಹುಡುಕಬೇಡ, ನಿನ್ನ ಬಳಿಯೇ ಇದ್ದು ಇರುವೆ, ವಾಸಿಸಿರುವೆ ನಾನು, ಅಲ್ಲಿಯೇ ಹುಡುಕು ಅಂತ ಹೇಳಿ. ಅದು ಯಾವುದು ಅಂತಂದರೆ ಶ್ರದ್ಧೆ. ಶ್ರದ್ಧೆ ನಮ್ಮ ಹತ್ರನೇ ಇರಬೇಕು, ಇರುತ್ತೆ, ಅದನ್ನು ಐಡೆಂಟಿಫೈ ಮಾಡೋದಿಲ್ಲ. ಆ ಶ್ರದ್ಧೆ ಒಂದಿದ್ದರೆ ಉಳಿದೆಲ್ಲವೂ ಕೂಡ. ಮಾರ್ಕೆಟ್ನಲ್ಲಿ ಕೆಲವು ಕಡೆ ಬೋರ್ಡ್ ಹಾಕಿರ್ತಾರೆ, ಬೈ ಒನ್ ಗೆಟ್ ಒನ್ ಫ್ರೀ ಅಂತ ಹೇಳಿ, ಹೌದಾ? ಅಥವಾ ಗೆಟ್ ಟು, ಒಂದನ್ನು ಕೊಂಡುಕೊಂಡ್ರೆ ನಾಲ್ಕು ಫ್ರೀ ಅಥವಾ ಎರಡು ಫ್ರೀ. ಹಾಗೆ ಶ್ರದ್ಧೆ ಒಂದಿದ್ದರೆ ಉಳಿದೆಲ್ಲವೂ ಕೂಡ ಅದ್ರ ಜೊತೆಗೆ ಸಿಗ್ತಾ ಹೋಗುತ್ತೆ. ಶ್ರದ್ಧೆ ಒಂದಿರಬೇಕು, ಇಷ್ಟ ಇರಬೇಕು, ಆ ಇಷ್ಟದಿಂದ ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ಖಂಡಿತವಾಗಿ ನಾನು ಗೆಲ್ಲೋದಕ್ಕೆ ಸಾಧ್ಯ ಇದೆ. ಗೆದ್ದೇ ಗೆಲ್ತೀನಿ ನಾನು, ಗೆದ್ದೇ ಗೆಲ್ಲುವೆವೇ ನಾನು, ಗ್ಯಾರಂಟಿ ಇದೆ. ಆದರೆ ಅದನ್ನು ಪಡೆಯೋದು ಹೇಗೆ? ನನ್ನ ಹತ್ರ ಇದೆ ಅಂತ ಗೊತ್ತು, ನನ್ನ ಬಳಿಯೇ ಇದೆ ಅಂತ ಗೊತ್ತು. ಯಾವುದು ಏನು ಹೇಳಿ, ಪರವಾಗಿಲ್ಲ, ಯಾರದು ಹೇಳಿದ್ರೆ ನನಗೆ ಇನ್ನಷ್ಟು ಒಳ್ಳೆ ಸುದ್ದಿ ಕೊಡ್ಲಿಕ್ಕೆ ಚಾನ್ಸ್ ಇದೆ, ಅಥವಾ ನಾನು ಸ್ವಲ್ಪ ಯೋಚನೆ ಮಾಡಲಿಕ್ಕೂ ಚಾನ್ಸ್ ಇದೆ. ಓಕೆ, ಸೊ ಈ ರೀತಿಯಲ್ಲಿ ನಾನು ಇಷ್ಟದಿಂದ, ಶ್ರದ್ಧೆಯಿಂದ, ಆಸಕ್ತಿ ಇದೆಲ್ಲ ಮಾಡಬೇಕು ಅಂತ, ಅದನ್ನು ಗಳಿಸೋದು ಹೇಗೆ? ಏ ಫಸ್ಟ್ ಕ್ಲಾಸ್ ಮೆಮೊರಿ ಪವರ್ ಇಟ್ಕೋಬೇಕು, ಅದು ಗಳಿಸೋದು ಹೇಗೆ? ಆತ್ಮವಿಶ್ವಾಸ ಬೆಳೆಸ್ಕೋಬೇಕು, ಅದನ್ನು ಗಳಿಸೋದು, ವೃದ್ಧಿ ಮಾಡ್ಕೊಳ್ಳೋದು ಹೇಗೆ? ಫ್ರೆಂಡ್ಶಿಪ್, ಒಳ್ಳೆಯ ಫ್ರೆಂಡ್ಶಿಪ್ ಬೆಳೆಸ್ಕೋಬೇಕು, ಅದನ್ನು ಗಳಿಸೋದು ಹೇಗೆ? ಒಳ್ಳೆಯ ಡಿಸಿಷನ್ ಮೇಕಿಂಗ್ ಪವರ್ ನನ್ನಲ್ಲಿ ಬೆಳಿಬೇಕು, ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ನನ್ನಲ್ಲಿಯೇ ಇರಬೇಕು, ಅದನ್ನು ಗಳಿಸೋದು ಹೇಗೆ? ನೋಡಿ, ಮಾತು ಚೆನ್ನಾಗಿರಬೇಕು, ಆ ಚೆನ್ನಾಗಿ ಮಾತಾಡ್ತಕ್ಕಂಥದ್ದು ಹೇಗೆ? ಅಭ್ಯಾಸ ಚೆನ್ನಾಗಾಗಬೇಕು, ಅಭ್ಯಾಸ ಮಾಡ್ತಕ್ಕಂಥದ್ದು ಹೇಗೆ ಚೆನ್ನಾಗಿ? ನೋಡಿ, ಇಂಥದ್ದು ಎಲ್ಲವೂ ಕೂಡ ಇದೆ, ಅದನ್ನು ಗಳಿಸೋದು ಹೇಗೆ? ಇದನ್ನು ಹೇಳ್ತೀವಿ ಸಮಗ್ರ ವ್ಯಕ್ತಿತ್ವ ಅಂದರೆ ಶಾರೀರಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ ನಾನು ಸಮಗ್ರವಾಗಿ ಬೆಳಿಬೇಕು. ಶಾರೀರಿಕವಾಗಿ ಹೇಳಬೇಕಾದ್ದೇನೇ ಇಲ್ಲ, ಗೊತ್ತು ಬಿಡಿ ಸರ್, ಚೆನ್ನಾಗಿ ತಿಂತಾ ಇದ್ರೆ ಶರೀರ ಬೆಳೆಯುತ್ತೆ, ಅದಲ್ಲ ಅದು. ಸಕಾಲಕ್ಕೆ ಸರಿಯಾದದ್ದನ್ನು, ಸೂಕ್ತವಾದದ್ದನ್ನು, ಸರಿಯಾದ ಕ್ರಮದಲ್ಲಿ, ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಂಡ್ರೆ ಅದು ಶರೀರ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿರೋದಂದರೆ ಆರೋಗ್ಯವಾಗಿರೋದು, ದಪ್ಪ ಉದ್ದ ಇರೋದಲ್ಲ, ಚೆನ್ನಾಗಿರೋದಂದರೆ ಆರೋಗ್ಯವಾಗಿರೋದು. ಆ ಆರೋಗ್ಯ ಕಾಪಾಡ್ಕೊಳ್ಬೇಕು, ದಾಡಿ ಶರೀರ ಆರೋಗ್ಯ. ಮಾನಸಿಕ ಆರೋಗ್ಯ, ಮನಸ್ಸು ಚೆನ್ನಾಗಿರಬೇಕು. ಮನಸ್ಸು ಹೇಗೆ ಚೆನ್ನಾಗಿರಬೇಕು? ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯದನ್ನು ನೋಡಬೇಕು. ಮೂರು ಕೋತಿಗಳ ಕಥೆ ಗಾಂಧೀಜಿ ಕೊಟ್ಟಿರ್ತಕ್ಕಂಥದ್ದು. ಮನಸ್ಸು ಚೆನ್ನಾಗಿರುತ್ತೆ ನೋಡಿ. ಹಲೋ, ಗಾಂಧೀಜಿಯವ್ರ ಬಗ್ಗೆ ಅಷ್ಟೇ ಗೊತ್ತು ನನಗೆ, ನಿಮ್ಗೆ ಗೊತ್ತಿದ್ದರೆ ಚೆನ್ನಾಗಿದ್ದರೆ ಆಮೇಲೆ ಹೇಳಿ. ಓಕೆ, ಸೊ ಗಾಂಧೀಜಿಯವರು ಹೇಳಿದಾಗ ಮೂರು, ಸೊ ಚೆನ್ನಾಗಿ ಮಾತಾಡು ಅಂದರೆ ಸರಿಯಾದನ್ನು ಕೇಳು, ಮಾತಾಡು, ನೋಡು, ದಟ್ಸ್ ಆಲ್, ಫಿನಿಶ್. ಇನ್ನು ಅದೇ ರೀತಿಯಲ್ಲಿ ನೈತಿಕವಾಗಿ ನಾನು ಚೆನ್ನಾಗಿರಬೇಕು, ನೀತಿವಂತನಾಗಿರಬೇಕು. ಸೊ ಅದರಲ್ಲಿಯೂ ಕೂಡ ಏನು ಮಾಡಿದರೆ ಏನಾಗುತ್ತೆ, ಕಾರ್ಯ ಕಾರಣ ಸಂಬಂಧ ನನಗೆ ಗೊತ್ತಿರಬೇಕು. ಸೆಲ್ಫಿಶ್ ಇದ್ದರೆ ಏನು, ಸೆಲ್ಫ್ಲೆಸ್ ಇದ್ದರೆ ಏನು ನೋಡಿ.
ಸ್ವಾರ್ಥತೆ ಇದ್ರೇನು, ಸ್ವಾರ್ಥ ರಹಿತವಾಗಿದ್ದರೆ ಹೇಗೆ, ಇದನ್ನು ತಿಳ್ಕೊ. ಅದು ನೀತಿಪರವಾಗಿ. ಇನ್ನು ಅದೇ ರೀತಿಯಲ್ಲಿಯೇ ಬೌದ್ಧಿಕವಾಗಿ ಬುದ್ಧಿಯನ್ನು ಬೆಳೆಸ್ತಕ್ಕಂಥದ್ದು ಲಾಜಿಕ್ ಮೈಂಡ್ ಅಂತ ಹೇಳ್ತೀವಿ. ತರ್ಕ ಮಾಡುವಂತಹದ್ದು, ಯಾಕೆ, ಹೇಗೆ, ಎಲ್ಲಿ, ಯಾರು, ಯಾವಾಗ, ಎಷ್ಟು, ಈ ತರ್ಕ ಪ್ರಶ್ನೆಯನ್ನು ಮಾಡಿ ಉತ್ತರವನ್ನು ತೆಗೆದುಕೋ. ಅದು ಫೈನಲ್ ಆಗಿ ಆಧ್ಯಾತ್ಮಿಕವಾಗಿ ಎಸ್, ನಾವೆಲ್ಲರೂ ಕೂಡ ಒಂದೇ. ನಮ್ಮಲ್ಲಿ ಹರಿದಾಡ್ತಾ ವಾಯು ಆಕ್ಸಿಜನ್ ಒಂದೇ, ನಡೆದಾಡ್ತಾ ಇರತಕ್ಕಂಥ ಭೂಮಿ ಒಂದೇ, ಹೌದಾ, ತಿಂತಕ್ಕಂಥ ಆಹಾರ ಬೆಳೀತಕ್ಕಂಥದ್ದು ಆ ಭೂಮಿಯ ಮೇಲೆಯೇ. ಆ್ಯಂಡ್ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಮಾನವರೇ. ಆಮೇಲೆ ನಾವು ಅಂದ್ಕೊಂಡಿದ್ದು ಕಮ್ಯುನಿಟಿ ಬೇರೆ, ನಾನು ಬೇರೆ, ನೀವು ಜಾತಿ ಬೇರೆ, ನಮ್ಮ ಜಾತಿ ಬೇರೆ, ವರ್ಗ ಬೇರೆ, ಇದೆಲ್ಲ ಆಮೇಲೆ ಇದೆಲ್ಲವೂ ಕೂಡ ಈ ಆಧ್ಯಾತ್ಮಿಕವಾಗಿ ನನಗೆ ಆ ಜ್ಞಾನ ಸಿಗ್ತದೆ. ಇದೆಲ್ಲವೂ ಕೂಡ ನಮಗೆ ಸಮಗ್ರ ವ್ಯಕ್ತಿತ್ವ ವಿಕಾಸ, ಸಮಗ್ರ ವ್ಯಕ್ತಿತ್ವ, ಶಾರೀರಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಬೌದ್ಧಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನಾನು ಪರಿಪೂರ್ಣನಾದರೆ ಆಗ ನನಗೆ ಸಿಗ್ತಕ್ಕಂಥದ್ದು ಆನಂದವೇ ಹೊರತು, ಸಂತೋಷವೇ ಹೊರತು, ಅಥವಾ ನೆಮ್ಮದಿಯೇ ಹೊರತು, ಶಾಂತಿಯೇ ಹೊರತು ಬೇರೆ ಏನೂ ಇಲ್ಲ. ಧೈರ್ಯ ಜೋರಾಗಿ ಸಿಗುತ್ತೆ. ಫೇಸ್ ಮಾಡ್ತಕ್ಕಂಥ ಕಷ್ಟವನ್ನು ಧೈರ್ಯದಿಂದ ನಾನು ಎದುರಿಸ್ಬೋದು. ಇಂಥದ್ದೆಲ್ಲ ಕ್ವಾಲಿಟೀಸ್ ನಮ್ಮಲ್ಲಿ ಡೆವಲಪ್ ಮಾಡ್ಕೋಬೇಕು ಅಂತಂದರೆ ತುಂಬ ಸರಳವಾದ, ಸುಲಭವಾದ, ಏನೇನೂ ಕಷ್ಟವಿಲ್ಲದ ಒಂದು ಸಾಧನ, ಒಂದು ಮೀನ್ಸ್, ಒಂದು ಸಾಧನ ಇದೆ. ಆ ಸಾಧನವೇ ಧ್ಯಾನ ಅಂತ ಕರಿತೀವಿ, ಮೆಡಿಟೇಷನ್. ಅದನ್ನೇ ನಾವು ಧ್ಯಾನ, ಮೆಡಿಟೇಷನ್. ಒಂದು ಮಾತಿನಲ್ಲಿ ಹೇಳೋದಾದರೆ ಧ್ಯಾನದಿಂದ A to Z ಲಾಭ ನಾವು ತೆಗೆದುಕೊಳ್ಳಬಹುದು. ಲಾಭ ಅಂದರೆ ನಕಾರಾತ್ಮಕವಾದದ್ದಲ್ಲ, ಸಕಾರಾತ್ಮಕವಾದದ್ದು. ನನಗೆ ಮಾತ್ರ ಹೆಚ್ಚು ಮಾರ್ಕ್ಸ್ ಸಿಗಲಿ, ಉಳಿದವರಿಗೆ ಫೇಲ್ ಆಗಲಿ ಅಂತ ಅಂದ್ಕೊಂಡು ಹೋಗೋದಲ್ಲ, ಆ ಥರದ ಅನಿಸಿಕೆ ಅಲ್ಲ. ಸಕಾರಾತ್ಮಕವಾದ ಅಂಶಗಳು, ಆಲೋಚನೆಗಳು ಏನಿದ್ರೂ ಕೂಡ ನೀವು ಸಾಧನೆ ಮಾಡಿಕೊಳ್ಳಬಹುದು. ಇನ್ನೊಬ್ಬರನ್ನ ತುಳಿದು ನಾನು ಮೇಲಕ್ಕೆ ಬರ್ತೀನಿ ಅದಲ್ಲ, ಅದು ನಾನು ನನ್ನನ್ನು ನಾನೇ ಉದ್ಧಾರ ಮಾಡ್ಕೊಳ್ತಾ ಇದ್ದೀನಿ. ದಿಸ್ ಈಸ್ ಕರೆಕ್ಟ್. ಲೆಟ್ ದ ಅದರ್ ಪೀಪಲ್ ಆಲ್ಸೋ ಲೆಟ್ ದ ಕಮ್ ವಿತ್ ಮೀ, ಜೊತೆ ಜೊತೆಯಲ್ಲಿ ಹೋಗೋಣ ಅನ್ನುವ ಭಾವನೆ ನಮ್ಮಲ್ಲಿ. ಇಂಥ ಎಲ್ಲ ಲಕ್ಷಣಗಳನ್ನು ನಾನು ಕೇವಲ ಈ ಧ್ಯಾನದಿಂದ ನಾನು ಪಡೆಯಬಹುದು. ಬರೀ ಥಿಯರಿ ಹೇಳಿದ್ರೆ ಪ್ರಯೋಜನ ಇಲ್ಲ. ದಯವಿಟ್ಟು PMC ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಗಿವ್ ಯುವರ್ ಎಕ್ಸ್ಪೀರಿಯನ್ಸಸ್ ಫಾರ್ PMC. ರೆಕಾರ್ಡ್ ಯುವರ್ ಎಕ್ಸ್ಪೀರಿಯನ್ಸಸ್ ಸೋ ದಟ್ ದ ಹೋಲ್ ವರ್ಲ್ಡ್ ವಿಲ್ ನೋ ಯುವರ್ ಎಕ್ಸ್ಪೀರಿಯನ್ಸಸ್.